So good morning, welcome to online classes. Today we'll go for the computer applications. It's recording with the University of Karnataka State Akkamadevi Women's University, Bijapur, which is a compulsory paper for all UG degree courses in third semester. And I'm going to do for the BA third semester students. So let us start with the classes. So here is the syllabus over here. And unit one, we have a computer data processing, characteristics of computers, evaluations of computer generations we need to study here, and basic computer organizations, basic operations preferred by the computer, basic organizations of computer systems, input, output, and as well as a functions, and a numbering system. We have a binary number system, conversions, and binary to decimal, decimal to binary conversions we have here. And later we need to learn the computer code representations over here. And after that, unit two, we have a processor of So welcome to the online classes. Welcome to the online classes. The subject regarding the computer applications with reference to the university affiliated with the University of Karnataka State Akkamadevi Women's University, Bijapur. This is a compulsory paper for your third semester. So today I'm going to discuss about the BA third semester. Okay, then we'll start the classes. So here is the syllabus, unit one. So we need to learn the computer, how exactly it's going to process characteristics of computer, evaluation of computers, and basic organizations of computers, conversions of binary number system, binary to binary to decimal, decimal to binary. And later we need to learn the computer coding, that is BCD code and ASCII code and Unicode we need to learn over here. As for the unit two, we need to learn the processor and memory, that is a secondary storage device and primary storage device. Unit three, we need to learn the software, types of softwares, available softwares over here. And later we need to learn the word processing. Unit four, we have an overview of networking, and later we need to learn the fundamentals of emails, fundamentals of email. And last unit, which is having a fifth unit, that is called internet, we need to say here, internet. And last one, that is telnet and FTP we have here. So these are the topics we need to cover in the BA third semester students over here. So let us start with the, here is a question paper pattern. How the question is going to organize over here. So total number of marks is total 80 marks, which is having a internal assessment is 20 marks. And instructions, that is 10 questions from the part 1, 6 questions from the part 2, and 3 questions from the part 3. And part 1, we have a 10 questions, 10 to the 20, and as well as 6 questions, part 2, which is having a 30 marks. And part 3, we have a 3 questions, right? Any 3, so 10 questions, they will go provide as a 10 questions, they will provide as a unit write-down out of 3, 10, unit write-down, 3 questions, that is, each carries 10 marks. So total 2 marks, 5 marks, and as well as a 10 marks. This is a question paper pattern we need to prepare for this main examinations. Okay, then let us start with the computer, introductions of computer, that is first unit. So unit one, introduction, the computer and as well as the data processing we need to learn over here. What is a computer? Computer and then computer general like the electronic device and then I'm data ni yaudhe mukhandra dhani tokondru data in zero signed once alli data read maad kolutte. Hoda zero signed once andra binary mukhandra dhali data read agutte. Ni image vata irbohudu, text irbohudu, audio video ene haakidrunu adhena agutte zero signed once alli binary convert alagi data CPU storage agutte. So that is what exactly we are saying. It is computer is an electronic device that accept data from the user and process it and produce the result, display them to the user and store the result for the future usage. Andre adra artha eno, user kotirthakkanta data, the image irbodu, any kind of data irbodu, adanna process maadibittu, adanna result generate maadi, adanna display maadibittu, further nimge enar bekittu andre adanna store kuda maadkolutte. Adakke na computer is an electronic device anta na helbekagutte. So general agi ಇದರಲ್ಲಿ ಕಂಪ್ಯೂಟರ್ ಅಂತ ಬಂದಕ್ಷಣ ವಿ ನೀಡ್ ಟು ಲರ್ನ್ ಟೂ ಥಿಂಗ್ಸ್. ಒನ್ ಇಸ್ ಡಾಟಾ ಅಂಡ್ ಇನ್ಫಾರ್ಮೇಶನ್ ಅಂತ ಗೊತ್ತಿರಬೇಕಾಗುತ್ತೆ. ಡಾಟಾ ಅಂದ್ರೆ ಇಟ್ ಇಸ್ ಅ ರಾ ಫ್ಯಾಕ್ಟ್ ಅಂತ ನಾವು ಹೇಳ್ತೀವಿ, ಅಥವಾ ಅನ್ಆರ್ಗನೈಸ್ಡ್ ಫ್ಯಾಕ್ಟ್ ಅಂತ ನಾವು ಹೇಳ್ತಾ ಇರ್ತೀವಿ, ಅಥವಾ ಅನ್ಸ್ಟ್ರಕ್ಚರ್ಡ್ ಫ್ಯಾಕ್ಟ್ ಅಂಡ್ ಫಿಗರ್ಸ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಎಕ್ಸಾಕ್ಟ್ ಡಾಟಾ ಅಲ್ಲ, ಅದು ಗಾರ್ಬೇಜ್ ಡಾಟಾ ಅಂತ ಹೇಳ್ತೀವಿ. ಗಾರ್ಬೇಜ್ ಇಂದ ಒಂದು ಇನ್ಫಾರ್ಮೇಶನ್ಸ್ ತಗೊಂಡ್ಬಿಟ್ಟು ನಾವು ಒಂದು ಅಕ್ಯುರೇಟ್ ಇನ್ಫಾರ್ಮೇಶನ್ ಜನರೇಟ್ ಮಾಡೋದಕ್ಕೆ ನಾವು ಇನ್ಫಾರ್ಮೇಶನ್ ಅಂತ ನಾವು ಹೇಳ್ಬೇಕು, ಅದಕ್ಕೆ ನಾವು ಸ್ಟ್ರಕ್ಚರ್ ಡಾಟಾ ಅಂತ ನಾವು ಹೇಳ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದು ಡಾಟಾ ಹೇಗೆ ಪ್ರೊಸೆಸ್ ಆಗುತ್ತೆ ಅಂತಂದ್ರೆ, ಜನರಲ್ ಆಗಿ ತ್ರೀ ಫಂಕ್ಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ರಿಸೀವಿಂಗ್ ಇನ್ಪುಟ್, ಪ್ರೊಸೆಸಿಂಗ್ ಇನ್ಪುಟ್ ಇನ್ಫಾರ್ಮೇಶನ್, ಸ್ಟೋರಿಂಗ್ ದ ಇನ್ಫಾರ್ಮೇಶನ್ ಅಂಡ್ ಪ್ರೊಡ್ಯೂಸಿಂಗ್ ದ ಔಟ್ಪುಟ್.
functions of computer will be in the receiving input, processing input, and processing the information, storing the information, and producing the output. And the first receiving the input any there, new CD mukhantar irbodu, pen drive irbodu, scanner irbodu. So input was yavadadru use maadkonbittu new data enadru input maadkondre just take the input kotirthaka input enagutta data processing maadkolutte processing athakshana enagutte adu exact result output na generate maadkonbittu adu data na store maadkolutte last age enagutte output na display maadutha adu monitor irbodu printer whatever the output device we have here that should be displayed on the screen over here. That is what exactly we need to say, how exactly data is going to process. These are the three, four main best things over here. That kind of functions of computers anta naavu helta irthivi. So next one bitto, the characteristics of computers are as follows anta helthivi. Characteristics andre eno, features anta naavu helbahudu. Andre neevu yeno ond mobile tagondrunu features compulsory node node tagoltirthana, adhe rithiyalli illiyu kuda ond computer anta beku antandre adrad eno yen ide ardo idakke naavu computer use maadbeku anta den ide computer use maadlikke anadantare. ಇದು ಫೀಚರ್ಸ್ ಅಂತಾನೂ ನಾವು ಹೇಳ್ತೀವಿ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತಾನೂ ನಾವು ಹೇಳ್ತೀವಿ ಸೊ ಕಂಪ್ಯೂಟರ್ ಜನರಲ್ ಗೆ ಮೆಮೊರಿ ಇದೆ ಆಟೋಮೇಷನ್ಸ್ ಇದೆ ರಿಲಯಬಿಲಿಟಿ ಇದೆ ವರ್ಸಿಟಾಲಿಟಿ ಅಂತ ಇದೆ ಡೆಲಿಜೆನ್ಸ್ ಇದೆ ಅಕ್ಯುರೇಸಿ ಇದೆ ಸ್ಪೀಡ್ ಇದೆ ಸೊ ಇದನ್ನೆಲ್ಲ ನೋಡ್ಬಿಟ್ಟು ನಿಮಗೆ ಇಷ್ಟ ಆದ್ರೆ ಮಾತ್ರ ಕಂಪ್ಯೂಟರ್ ಯೂಸ್ ಮಾಡಬಹುದು ಹೊರತಾಗಿ ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಫೀಚರ್ಸ್ ನೋಡ್ಬಿಟ್ಟು ನಾವು ಯೂಸ್ ಮಾಡಿದ್ರೆ ಡಿಪೆಂಡ್ ಆಗಿರುತ್ತೆ ವೆದರ್ ದೇ ಯೂಸರ್ ಮೇ ಯೂಸ್ ಮಾಡಬಹುದು ಕೆಲಸ ಮಾಡ್ಲಿಕ್ಕೆ ಇರಬಹುದು ಈ ಸಪೋಸ್ ನಿಮ್ಗೆ ಏನಾದ್ರು ಬ್ಲಾಕ್ ಅಂಡ್ ಮೊಬೈಲ್ ಕೊಟ್ಟು ಯೂಸ್ ಮಾಡ್ತಿರ ಇಲ್ಲ ಬಿಕಾಸ್ ಇನ್ ದಿಸ್ ಜನರೇಷನ್ ಯೂರ್ ಯೂಸಿಂಗ್ ಆಸ್ ಎ ಆಂಡ್ರಾಯ್ಡ್ ಮೊಬೈಲ್ಸ್ ಅಲ್ಲಿ ಯೂಸ್ ಮಾಡ್ತಾ ಇದೀವಿ ಹೌದಾ ಅಂತ ಮೊಬೈಲ್ ಅಲ್ಲಿ ನೀವು ಬ್ಯಾಕ್ ಅಂಡ್ ಮೊಬೈಲ್ ಕೊಟ್ಟರೆ ಏನಾಗುತ್ತೆ ನೋ ಒನ್ ಕ್ಯಾನ್ ಯೂಸ್ ದ ಮೊಬೈಲ್ಸ್ ದಟ್ ಒನ್ ಕ್ಲಿಯರ್ ದ ಸೇಮ್ ವೇ ಹಿಯರ್ ಸೊ ಅಕ್ಯುರೇಸಿ ಅಂದ್ರೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಏನಿದೆ ಸ್ಪೀಡ್ ಇದೆ ಅಕ್ಯುರೇಸಿ ಇದೆ ಡೆಲಿಜೆನ್ಸಿ ವರ್ಸಿಟಾಲಿಟಿ ರಿಲಯಬಿಲಿಟಿ ಆಟೋಮೇಷನ್ಸ್ ಮೆಮೊರಿ ಸ್ಪೀಡ್ ಅಂತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಡಾಟಾ ಪರ್ ಸೆಕೆಂಡ್ ಅಲ್ಲಿ ಎಷ್ಟು ರೀಡ್ ಆಗ್ತಾ ಇದೆ ಅಂತಂದ್ರೆ 1 million ಡಾಟಾ ದಟ್ ಈಸ್ ಇನ್ಸ್ಟ್ರಕ್ಷನ್ಸ್ ಪರ್ ಸೆಕೆಂಡ್ 1 million ಮಿಲಿಯನ್ಸ್ ಆಫ್ ಡಾಟಾ ಪರ್ ಸೆಕೆಂಡ್ ಅಲ್ಲಿ ಡಾಟಾ ರೀಡ್ ಮಾಡ್ಕೋಬಹುದು ಅರ್ಥ ಆಯ್ತಾ ಅಂದ್ರೆ ಡಾಟಾ ಕೂಡ ಆಪರೇಷನ್ಸ್ ಹೇಗೆ ಮಾಡಬಹುದು ಮೈಕ್ರೋ ಸೆಕೆಂಡ್ ಅಂಡ್ ನ್ಯಾನೋ ಸೆಕೆಂಡ್ಸ್ ಅಲ್ಲಿ ಕೂಡ ಡಾಟಾ ನಾವು ಪ್ರೊಸೆಸಿಂಗ್ ಮಾಡ್ಕೋಬಹುದು ಅದಕ್ಕೆ ನಾವು ಸ್ಪೀಡ್ ಅಂತ ನಾವು ಇದಕ್ಕೆ ನಾವು ಸ್ಪೀಡ್ ಅಂತ ಹೇಳ್ತೀವಿ ಒಂದು ಪರ್ ಸೆಕೆಂಡ್ ನಾವು ಮಿಲಿಯನ್ಸ್ ಸ್ಪೀಡ್ ಅಲ್ಲಿ ನಾವು ಡಾಟಾ ಪ್ರೊಸೆಸಿಂಗ್ ಮಾಡಿದ್ರೆ ಯು ಶುಡ್ ಥಿಂಕ್ ದಟ್ ಹೌ ಮಚ್ ಡಾಟಾ ಕ್ಯಾನ್ ಏಬಲ್ ಟು ರೀಡ್ ವಿತ್ ಇನ್ ಎ ಮಿನಿಟ್ ಓವರ್ ಇಯರ್ ಕ್ಲಿಯರ್ ಅಕ್ಯುರೇಸಿ ಅಕ್ಯುರೇಸಿ ಅಂದ್ರೆ ಏನು ಎರರ್ ಮೇ ಅಕರ್ ಡ್ಯೂ ಟು ದ ಡಾಟಾ ಇನ್ಕನ್ಸಿಸ್ಟೆನ್ಸಿ ಆರ್ ಇನ್ ಅಕ್ಯುರೇಸಿ ಅಂದ್ರೆ ಅಕ್ಯುರೇಸಿ ಅಂದ್ರೆ ಅರ್ಥ ಏನು ಎಕ್ಸಾಕ್ಟ್ ಔಟ್ಪುಟ್ ಈ ಕ್ಯಾಲ್ಕುಲೇಟರ್ ಅಲ್ಲಿ ಸಮಥಿಂಗ್ ನೀವೇನೋ ಒಂದು ಕ್ಯಾಲ್ಕುಲೇ ಎಡಿಷನ್ಸ್ ಆಫ್ 2 numbers ಮಾಡ್ತಾ ಇರ್ತದೆ 10 + 2 ಅಂತ ಹೇಳಿ ಅದೇನಾದ್ರು 12 ಅಂತ ಬರುತ್ತೆ ಅದೇನಾದ್ರು 13 ಅಂತ ಬರುತ್ತೆ ಬರೋದಿಲ್ಲ ತಾನೇ ಅದಕ್ಕೆ ನಾವು ಅಕ್ಯುರೇಸಿ ಅಂತ ನಾವು ಹೇಳ್ತೀವಿ ಅಂದ್ರೆ ಎಕ್ಸಾಕ್ಟ್ ರಿಸಲ್ಟ್ ತೋರಿಸೋದಕ್ಕೆ ನಾವು ಅಕ್ಯುರೇಸಿ ಅಂತ ನಾವು ಹೇಳಬೇಕಾಗುತ್ತೆ ನೆಕ್ಸ್ಟ್ ಡಿಲಿಜೆನ್ಸಿ ಅಂತ ನಾವಿದೆ ಎ ಕಂಪ್ಯೂಟರ್ ಕ್ಯಾನ್ ಪರ್ಫಾರ್ಮ್ ದ ಮಿಲಿಯನ್ಸ್ ಆಫ್ ಟಾಸ್ಕ್ ಆರ್ ಕ್ಯಾಲ್ಕುಲೇಷನ್ಸ್ ವಿತ್ ದ ಸೇಮ್ ಕನ್ಸಿಸ್ಟೆನ್ಸಿ ಅಂಡ್ ಅಕ್ಯುರೇಸಿ ಇಟ್ ಡಸ್ ನಾಟ್ ಫೀಲ್ ಎನಿ ಫಿಡಿಗೇಸ್ ಅ ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ಸ್ ಇಟ್ ಮೆಮೊರಿ ಆಲ್ಸೋ ಮೇಕ್ ಇಟ್ ಎ ಸುಪೀರಿಯರ್ ಟು ದಟ್ ಆಫ್ ಹ್ಯೂಮನ್ ಬೀಯಿಂಗ್ ಅಂತ ನಾವು ಹೇಳ್ತಾ ಇದೀವಿ ಅಂದ್ರೆ ಇಟ್ ಫೀಲ್ ದ ಅಂದ್ರೆ ಹ್ಯೂಮನ್ ಬಿ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಡೆಲಿಜೆನ್ಸಿ ನಾವು ಇಲ್ಲಿ ಸಿಸ್ಟಮ್ ಜಲ್ದಿ ಟಾಸ್ಕ್ ಕಂಪ್ಲೀಟ್ ಮಾಡುತ್ತೆ ಅಂತ ನಾವು ಹೇಳ್ತಂದ್ರೆ ಇನ್ ಕಂಪೇರ್ ವಿತ್ ದ ಹ್ಯೂಮನ್ ಬೀಯಿಂಗ್ ಇಟ್ ವಿಲ್ ಟೇಕ್ ಹ್ಯೂಮನ್ ಇಫ್ ಒಬ್ಬ ಮನುಷ್ಯ ಒಂದ್ ದಿವಸ ಕೆಲಸ ಮಾಡೋದನ್ನ ಕಂಪ್ಯೂಟರ್ ಒಂದ್ ತಾಸಲ್ಲಿ ಮುಗಿಸಿದ್ವಿ ಅಂತಂದ್ರೆ ಇಟ್ ವಿಲ್ ಕಾಲ್ಡ್ ಡಿಲಿಜೆನ್ಸ್ ನಾವು ಹೇಳ್ತೀವಿ ವರ್ಸಿಟಾಲಿಟಿ ಬಂದ್ಬಿಟ್ಟು ಕೆಪಾಸಿಟಿ ಆಫ್ ಕಂಪ್ಯೂಟರ್ ಟು ಪರ್ಫಾರ್ಮ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ವರ್ಕ್ ವಿತ್ ದ ಸೇಮ್ ಅಕ್ಯುರೇಸಿ ಅಂಡ್ ಎಫಿಷಿಯನ್ಸಿ ಅಂದ್ರೆ ಒಂದೇ ಕೆಲಸನ ಸೇಮ್ ಕೆಲಸ ವಿತ್ ಅಕ್ಯುರೇಸಿ ವಿತ್ ಎಫಿಷಿಯನ್ಸಿ ಆಗಿ ವರ್ಕ್ ಮಾಡೋದಕ್ಕೆ ವರ್ಸಿಟಾಲಿಟಿ ಅಂತ ನಾವು ಹೇಳಬೇಕಾಗುತ್ತೆ ರಿಲಯಬಿಲಿಟಿ ಅಂತಂದ್ರೆ ಇಟ್ ಗಿವ್ಸ್ ಅ ಕನ್ಸಿಸ್ಟೆಂಟ್ ರಿಸಲ್ಟ್ ಸಿಮಿಲರ್ ಟು ಸೆಟ್ ಆಫ್ ಡಾಟಾ ಅಂತ ಕೊಟ್ಟಿರ್ತಕ್ಕಂಥ ಡಾಟಾ ತಕ್ಕಂಗೆ ನಾವು ಇನ್ ಟೈಮ್ ಅಲ್ಲಿ ರಿಸಲ್ಟ್ ಡಿಸ್ಪ್ಲೇ ಮಾಡೋದಕ್ಕೆ ರಿಲಯಬಿಲಿಟಿ ಅಂತ ನಾವು ಹೇಳಬೇಕಾಗುತ್ತೆ ಆಟೋಮೇಷನ್ಸ್ ಅಂತಂದ್ರೆ ಕಂಪ್ಯೂಟರ್ ಪರ್ಫಾರ್ಮ್ಸ್ ಆಲ್ ದ ಟಾಸ್ಕ್ ಆಟೋಮೆಟಿಕ್ಲಿ ಅಂದ್ರೆ ನೀವು ಏನು ಹೇಳಕ್ಕೆ ಅವಶ್ಯಕತೆ ಏನಿಲ್ಲ ಮ್ಯಾನುವಲ್ ಆಗಿ ಎ 10 ಹಾಕಿ ಮತ್ತೆ ಪ್ಲಸ್ ಬಟನ್ ಸೊ ಇದು ಅದು ಕಂಪ್ಯೂಟರ್ ಏನು ಪರ್ಫಾರ್ಮ್ ಮಾಡುತ್ತೆ ಅದು ಆಟೋಮೆಟಿಕ್ ಆಗಿ ಕಂಪ್ಯೂಟರ್ ಆಟೋಮೆಟಿಕ್ ಆಗಿ ಇಟ್ ಗೋಯಿಂಗ್ ಟು ಪರ್ಫಾರ್ಮ್ ದ ಥಿಂಗ್ಸ್ ಓವರ್ ನೋ ನೀಡ್ ಟು ಗೋ ಫಾರ್ ಮ್ಯಾನುವಲ್ ಇಂಟರ್ವೆನ್ಷನ್ಸ್ ಓವರ್ ನೆಕ್ಸ್ಟ್ ಮೆಮೊರಿ ಬಂದ್ಬಿಟ್ಟು ಪ್ರೈಮರಿ ಮೆಮೊರಿ ಸ್ಟೋರೇಜ್ ಮೆಮೊರಿ ಅಂತ ನಾವು ಹೇಳ್ತೀವಿ ಸೊ ಇನ್ಬಿಲ್ಟ್ ಮೆಮೊರಿ ಏನಿರುತ್ತೆ ನೋಡಿ ಪ್ರೈಮರಿಯಲ್ಲಿ ರ್ಯಾಮ್ ರೋಮ್ ಅಂತ ಬರುತ್ತೆ ಸೆಕೆಂಡ್ ಸ್ಟೋರೇಜ್ ಬಂದ್ಬಿಟ್ಟು ಸಿ ಡಿ ಪೆನ್ ಡ್ರೈವ್ ಹಾರ್ಡ್ ಡಿಸ್ಕ್ ಎಕ್ಸ್ಟರ್ನಲ್ ಹಾರ್ಡ್ ಡಿಸ್ಕ್ ಸೊ ಬಹಳಷ್ಟು ಇನ್ಪುಟ್ ಎಕ್ಸ್ಟರ್ನಲ್ ಸ್ಟೋರೇಜ್ ಡಿವೈಸ್ ಅವೈಲಬಲ್ ಇದಾವೆ ನಮಗೆ ಸೊ ದೀಸ್ ಆರ್ ಕಾಲ್ಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್ಸ್ ಅಂತ ನಾವು ಹೇಳಬೇಕಾಗುತ್ತೆ ನೆಕ್ಸ್ಟ್ ಇವಾಲ್ಯೂಷನ್ಗೆ ಬರೋಣ ಸೊ ಇವಾಲ್ಯೂಷನ್ಸ್ ಆಫ್ ಕಂಪ್ಯೂಟರ್ಸ್ ಅಂತಂದ್ರೆ ಇವಾಲ್ಯೂಷನ್ಸ್ ಆಫ್ ಕಂಪ್ಯೂಟರ್ ಅಂತಂದ್ರೆ ಇವಾಲ್ಯೂಷನ್ ಅಂದ್ರೆ ಏನು ಇವಾಲ್ಯೂಷನ್ ಟು ದ ಪ್ರೆಸೆಂಟ್ ಫಾರ್ಮ್ ಅಂದ್ರೆ ಹಳೆ ವರ್ಷದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಏನ್ ಕಂಪ್ಯೂಟರ್ ಹೇಗೆ ಇಂಪ್ಲಿಮೆಂಟ್ ಆಗಿದೆ ಮೊದಲು ಹೋದ ವರ್ಷದಲ್ಲಿ ಇದ್ದಿಲ್ಲ ಸೊ ಹೇಗೆ ಯೂಸ್ ಮಾಡ್ತಾ ಇದ್ವಿ ಈಗ ಮೊದಲೆಲ್ಲ ನಮ್ಗೆ ಕ್ಯಾಲ್ಕುಲೇಟರ್ ಎಲ್ಲ ನಾವು ಯೂಸ್ ಮಾಡ್ತಾ ಇಲ್ಲ ಅಬಾಕಸ್ ಅಂತ ಹೇಳಿ ಯೂಸ್ ಮಾಡ್ತಾ ಇದ್ವಿ ಅದೇ ರೀತಿಯಲ್ಲಿ ಕೆಲವೊಂದು ನೀವು ಹೋಗ್ಬೋದು BSNL ಟೆಲಿಕಮ್ಯುನಿಕೇಶನ್ಸ್ ಹೋದ್ರೆ ದೇ ಆರ್ ಗೋಯಿಂಗ್ ಟು ಆಪರೇಟ್ ದ ಪಿನ್ ಪ್ಲಗ್ ಅಂತ ಪಂಚ್ಡ್ ಕಾರ್ಡ್ಸ್ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ ಟೆಲಿಕಾಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೊ ಅವಾಗೆಲ್ಲ ನಾವು ಬಿಗ್ ಸಿಸ್ಟಮ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ವಿ ಬಟ್ ಈಗೇನಿದೆ ಈಸಿಯಾಗಿ ಒಂದು ಸಿಂಪಲ್ ಒಂದು ಪ್ಲೇಟ್ ಇದಂಗೆ ಇರುತ್ತೆ ಲ್ಯಾಪ್ಟಾಪ್ ತಗೊಂಡು ನಾವು ಎಲ್ಲರೂ ಕುತ್ಕೊಂಡ್ಬಿಟ್ಟು ನಾವು ಏನಾದ್ರು ಆಕ್ಸೆಸ್ ಮಾಡ್ಕೋಬಹುದು ಸೊ ಅಷ್ಟು ಮಟ್ಟಿಗೆ ಜನರೇಟ್ಗೆ ನಾವು ಪ್ರೆಸೆಂಟ್ ಫಾರ್ಮ್ ಅಲ್ಲಿ ಅವೈಲಬಿಲಿಟಿ ಇದೀವಿ ಈಗ ಹ್ಯೂಮನ್ ಜಾಗದಲ್ಲಿ ನಾವೇನ್ ಮಾಡ್ತಾ ಇದ್ವಿ ರೋಬೋಟಿಗೆ ಕೂಡ ರೆಪ್ರೆಸೆಂಟೇಷನ್ಸ್ ಮಾಡ್ತಾ ಇದ್ವಿ ಅದಕ್ಕೆ ನಾವು ಇವಾಲ್ಯೂಷನ್ ಆಫ್ ಕಂಪ್ಯೂಟರ್ ಅಂತ ನಾವು ಹೇಳಬೇಕಾಗತ್ತೆ ಇದು ಮಷಿನ್ಸ್ ಆರ್ ಮ್ಯಾನ್ ಮೇಡ್ ನಾಟ್ ಅ ಮಷಿನ್ ಇಸ್ ನಾಟ್ ಮೇಡ್ ಬೈ ದ ಹ್ಯೂಮನ್ ಆಯ್ತಾ ಮಷಿನ್ ಹ್ಯೂಮನ್ ಬೀಂಗ್ ಕಂಡಿಡಿದ ಹೊರತಾಗಿ
ನೀವು ಮಷಿನ್ ಹ್ಯೂಮನ್ ಬೀಂಗ್ ಕಂಡಿಡ್ದಿಲ್ಲ, ಅರ್ಥ ಆಯ್ತಾ? ಸೊ ಅದು ಮೈಂಡ್ ಅಲ್ಲಿ ಇರಲಿ. ಸೊ ಇಲ್ಲಿ ನೋಡೋಣ ಇವಾಲ್ಯೂಷನ್ ಆಫ್ ಕಂಪ್ಯೂಟರ್ ಅಂತ ಏನೇನು ಬರಬೇಕು ಅಂತಂದ್ರೆ 2500 BC ದ ಅಬಾಕಸ್ ವಿ ಆರ್ ಗೋಯಿಂಗ್ ಟು ಯೂಸ್. ಅಬಾಕಸ್ ಅಂದ್ರೆ ಇಲ್ಲಿ ಕಾಣ್ತಾ ಇದೆ. ಸೊ ಇದೆಲ್ಲ ನೀವು ಸಣ್ಣ ಸಣ್ಣ ಮಕ್ಕಳು ಇದ್ದಾಗೆಲ್ಲ ನೋಡಿರ್ತೀರಿ. ಸೊ ಈ ಇಂಥವೆಲ್ಲ ಗೇಮ್ಸ್ ಎಲ್ಲ ಆಡಿರ್ತೀರಿ. ಸೊ ಇಂಥವಕ್ಕೆಲ್ಲ ಅಬಾಕಸ್ ಅಂತ ನಾವು ಹೇಳ್ತಿರ್ತೀವಿ. ಇಲ್ಲಿ ಬಂದ್ಬಿಟ್ಟು 1614 AD ನೆಪೇರಿಯನ್ ಬೋನ್ಸ್ ಅಂತ ಹೇಳ್ತೀವಿ. ಸೊ ಇಂಥ ಗೇಮ್ಸ್ ಕೂಡ ಆಡಿರ್ತೀರಿ. ಸೊ ಮೊದಲು ಸ್ಲೈಡ್ ಬಾರ್ ಕೂಡ ಯೂಸ್ ಮಾಡ್ತಾ ಇರ್ತೀರಿ. ಸೊ ಇದೆಲ್ಲ ನಾವು ಏನ್ ಹೇಳ್ಬೇಕಾಗತ್ತೆ, ಸೊ ದಟ್ ಈಸ್ ಇವ್ಯಾಲ್ಯೂಷನ್ ಆಫ್ ಕಂಪ್ಯೂಟರ್ಸ್ ಅಂತ ನಾವು ಹೇಳ್ತಿರ್ತೀವಿ. ಆಡಿಂಗ್ ಮಷೀನ್ ಪ್ಯಾಸ್ಕಲ್ಸ್ ಅಂತ ಹೇಳ್ತೀವಿ, ಲೇಬಿಂಗ್ ಕ್ಯಾಲ್ಕುಲೇಟರ್ಸ್ ಅಂತ ಯೂಸ್ ಮಾಡ್ತಾ ಇದ್ದೀವಿ. ಹಳೆ ಕಾಲದಲ್ಲಿ ನಾವು ಏನು ಇವೆಲ್ಲ ನಾವು ಯೂಸ್ ಮಾಡ್ತಾ ಇದ್ವಿ. ಸೊ ಇಲ್ಲಿ ಬಂದು ಲ್ಯಾಕ್ವರ್ಡ್ ಲೋಮ್ ಅಂತ ನಾವು ಯೂಸ್, ರೀಡ್ ಓನ್ಲಿ ಮೆಮೊರಿ ಅಂತ ಯೂಸ್ ಮಾಡ್ತಾ ಇದ್ವಿ. ಸೊ ಚಾಲೆಸ್ ಬಾಬೇಜ್ ಬರ್ತಾ ಬರ್ತಾ ಏನಾಯ್ತು, ಇನ್ ಇಯರ್ ಆಫ್ 1822 ಚಾಲೆಸ್ ಬಾಬೇಜ್ ಇನ್ವೆಂಟೆಡ್ ದ ಡಿಫ್ರೆನ್ಸ್ ಇಂಜಿನ್ ಯೂಸ್ ಮಾಡ್ದ. ಸೊ ಇಲ್ಲಿ ಕಾಣ್ತಾ ಇದೆಲ್ಲ ಡಯಾಗ್ರಾಮ್ಸ್ ಅಲ್ಲೆಲ್ಲ ಅಂಥವೆಲ್ಲ ಇಂಜಿನ್ಸ್ ಅಂತ ನಾವು ಯೂಸ್ ಮಾಡ್ತಾ ಇದ್ವಿ. ಅನಲಿಟಿಕ್ ಇಂಜಿನ್ ಅಂಡ್ ಡಿಫ್ರೆನ್ಸ್ ಇಂಜಿನ್ ಅಂತ ಹೇಳ್ತಾ ಇದ್ವಿ. ನೆಕ್ಸ್ಟ್ ಬಂದ್ಬಿಟ್ಟು ಬರ್ತಾ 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 ಇಂಜಿನ್ಸ್ ಎಲ್ಲ ಒಬ್ಬ ಏನ್ ಮಾಡ್ದ, ಚಾಲೆಸ್ ಬಾಬೇಜ್ 1882 ಡಿಫ್ರೆನ್ಸ್ ಇಂಜಿನ್ ಫೈಂಡ್ ಔಟ್ ಮಾಡ್ದ. ಬಾಬೇಜ್ ಇಸ್ ಕಾಲ್ಡ್ ಅನಲಿಟಿಕಲ್ ಇಂಜಿನ್ ಅಂತ ನಾವು ಹೇಳ್ತಾ ಇದ್ವಿ. ಆಮೇಲೆ ಬರ್ತಾ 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 ಏನಾಯ್ತು, ಅದ ಒಂದು ಫಾದರ್ ಆಫ್ ಕಂಪ್ಯೂಟರ್ ಅಂತ ಹೇಳಿ ನಾವು, ಹೂ ಇಸ್ ದ ಫಾದರ್ ಆಫ್ ಕಂಪ್ಯೂಟರ್ ಅಂತ ತಕ್ಷಣ ನಾವ್ ಏನ್ ಹೇಳ್ಬೇಕಾಗುತ್ತೆ, ಚಾರ್ಲೆಸ್ ಬಾಬೇಜ್ ಅಂತ ನಾವು ಹೇಳ್ಬೇಕಾಗುತ್ತೆ. ಬಿಕಾಸ್ ಈ ಇಸ್ ಇನ್ವೆಂಟೆಡ್ ದ ಎ ಕಂಪ್ಯೂಟರ್ ಓವರ್ ಇಯರ್. ನೆಕ್ಸ್ಟ್ ಬಂದ್ಬಿಟ್ಟು 1980 ದ ಟ್ಯಾಬ್ಲೆಟಿಂಗ್ ಮಷಿನ್ಸ್ ಯೂಸ್ ಮಾಡ್ತಾ ಇದ್ವಿ. ದೊಡ್ಡ ಸೊ ಕೆಲವೊಂದು ಹತ್ರಲ್ಲೆಲ್ಲ ಯೂಸ್ ಮಾಡ್ತಾ ಇದ್ವಿ. ಅವಾಗ ಕಂಪ್ನಿ ಎಲ್ಲ ಇನ್ವೆಂಟ್ ಆದವು. ಸೊ IBM ಕಂಪ್ನಿ ಎಲ್ಲ ಇನ್ವೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅವಾಗ ಸೊ ದಿಸ್ ಇಸ್ ಆಲ್ ಆರ್ ಕಾಲ್ಡ್ ಇವ್ಯಾಲ್ಯೂಯೇಷನ್ ಆಫ್ ಕಂಪ್ಯೂಟರ್ಸ್ ಅಂತ ನಾವು ಹೇಳಬೇಕು. ಅಂದ್ರೆ ಮೊದ್ಲು ಇದ್ದು ಹೇಗಿತ್ತು, ಈಗ ಹೇಗ, ಈಗ ಏನ್ ಮಾಡ್ತಾ ಇದ್ರಿ ಅಂತ ಹೇಳಿ. ಸೊ ಸೊ ನೆಕ್ಸ್ಟ್ ಬಂದ್ಬಿಟ್ಟು ಜನರೇಷನ್ ಆಫ್ ಕಂಪ್ಯೂಟರ್ಸ್ ಅಂತ ಇದೆ. ಅಂದ್ರೆ ಜನರೇಷನ್ ಆಫ್ ಕಂಪ್ಯೂಟರ್ ಅಂದ್ರೇನು, ಏನಿದು ಜನರೇಷನ್ಸ್ ಅಂತಂದ್ರೆ, ಈಗ ನೀವಿರ್ತಕ್ಕಂಥ ಜನರೇಷನ್ಸ್ ಅಂತಂದ್ರೆ ನೀವಿರೋ ಜಾಗ, ಈ ನಿಮ್ದೇನಿದೆಯಲ್ಲ ಇದು ಜನರೇಷನ್ ಅಂತ ಹೇಳ್ತೀವಿ. ಈ ಜನರೇಷನ್ ಅಲ್ಲಿ ಕಂಪ್ಯೂಟರ್ ಏನಿದೆ, ಕಂಪ್ಯೂಟರ್ i11 ಪ್ರೊಸೆಸರ್ ಯೂಸ್ ಮಾಡ್ತಾ ಇದೆ. ಅಂದ್ರೆ ಎಷ್ಟು ಮಟ್ಟಿಗೆ ಸ್ಪೀಡ್ ಇದೆ ಅಂತಂದ್ರೆ, ನೀವು ವಿತಿನ್ ಸೆಕೆಂಡ್ಸ್ ಅಲ್ಲಿ ಒಂದು ಏನಾದ್ರು ವರ್ಕ್ ಕೊಟ್ಟರೆ ವಿತಿನ್ ಸೆಕೆಂಡ್ಸ್ ಅಲ್ಲಿ ಯು ನೀಡ್ ಟು ಕಂಪ್ಲೀಟ್ ದಟ್ ಒನ್, ಬಿಕಾಸ್ ದಟ್ ಮಚ್ ಆ ಪ್ರೊಸೆಸಿಂಗ್ ಸ್ಪೀಡ್ ಇದೆ. ಹೌದಾ, ಮೊಬೈಲ್ಸ್ ಅಲ್ಲಿ ಸ್ನಾಪ್ ಡ್ರಾಗನ್ಸ್ ಬರ್ತಾ ಇದೆ, ಮಲ್ಟೆಕ್ ಯೂಸ್ ಮಾಡ್ತಾ ಇದ್ವಿ, ಸ್ಯಾಮ್ಸಂಗ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿವೈಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಪ್ರೊಸೆಸಿಂಗ್ ಇದೆ. ಪ್ರೊಸೆಸರ್ ಏನ್ ಮಾಡುತ್ತೆ, ನಿಮ್ ವರ್ಕ್ನ ಎಷ್ಟು ಬೇಗ ಆಗುತ್ತೆ ಅದು ಜಲ್ದಿ ಮುಗಿಸ್ಲಿಕ್ಕೆ ನಿಮ್ಗೆ ಒಂದು ಸ್ಪೀಡ್ ಬೇಕಾಗುತ್ತೆ, ಅದು ಸ್ಪೀಡ್ನ ಪ್ರೊಸೆಸರ್ ಪ್ರೊವೈಡ್ ಮಾಡ್ಕೊಳುತ್ತೆ. ಹೌದಾ, ಅದೇ ರೀತಿಯಲ್ಲಿ ಇಲ್ಲಿ ನಾವು ಜನರೇಷನ್ಸ್ ಅಂತ ಎಲ್ಲ ಹೇಳ್ತಾ ಇದ್ವಿ. ಕಂಪ್ಯೂಟರ್ ಜನರೇಷನ್ಸ್ ಅಲ್ಲಿ ಹೇಗಿದೆ, ಏನ್ ಮಾಡ್ತಾ ಇದ್ವಿ ಮೊದಲೆಲ್ಲ ಅಂತಂದ್ರೆ, ಫಸ್ಟ್ ಜನರೇಷನ್ಸ್ ಅಲ್ಲಿ ಬಂದ್ಬಿಟ್ಟು ಅದು ಯಾವಾಗ 1940 ಹಿಡ್ಕೊಂಡು 1956 ನಾವು ಫಸ್ಟ್ ಜನರೇಷನ್ಸ್ ಅಂತ ನಾವು ಹೇಳಿದ್ರೆ, ಈ ಡ್ಯೂರೇಷನ್ ಬಂದ್ಬಿಟ್ಟು ಫಸ್ಟ್ ಜನರೇಷನ್ಸ್ ಅಂತ ನಾವು ಹೇಳ್ತೀವಿ. ಅದೇ ರೀತಿಯಲ್ಲಿ ಇದು ಏನಿದೆ, ಡೆವಲಪ್ಡ್ ಹೇಗಾಗಿದೆ ಅಂತಂದ್ರೆ, ಫಸ್ಟ್ ಜನರೇಷನ್ ಹ್ಯಾಸ್ ಬಿನ್ ಡೆವಲಪ್ಡ್ ಬೈ ಯೂಸಿಂಗ್ ವ್ಯಾಕ್ಯೂಮ್ ಟ್ಯೂಬ್ಸ್ ಅಂತ ನಾವು ಹೇಳ್ತಾ ಇದ್ವಿ. ವ್ಯಾಕ್ಯೂಮ್ ಟ್ಯೂಬ್ಸ್ ಅಂತಂದ್ರೆ ಅರ್ಥ ಏನು, ನೀವು ಈ ಮಷಿನ್ ಇಲ್ಲಿ ಕಾಣ್ತಿದ್ದೆಲ್ಲ ಸ್ಲೈಡ್ ಅಲ್ಲಿ ಮಷಿನ್ ಆಪರೇಟ್ ಮಾಡ್ಬೇಕು ಅಂತಂದ್ರೆ ನಾವು ವ್ಯಾಕ್ಯೂಮ್ ಟ್ಯೂಬ್ಸ್ ನ ಯೂಸ್ ಮಾಡ್ತಾ ಇದ್ವಿ, ಅಥವಾ ಥರ್ಮೋನಿಕ್ ವ್ಯಾಲ್ಯೂ ಮಷಿನ್ಸ್ ಅಂತ ನಾವು ಯೂಸ್ ಮಾಡ್ತಾ ಇದ್ವಿ. ಬಟ್ ಏನಂತಂದ್ರೆ ಈ ಫಸ್ಟ್ ಜನರೇಷನ್ ಅಲ್ಲಿ ವರ್ಕ್ ವಿತ್ ಬೈನರಿ ಕೋಡೆಡ್ ಕಾನ್ಸೆಪ್ಟ್ ಅಲ್ಲಿ ನಾವು ಯೂಸ್ ಮಾಡ್ತಾ ಇದ್ವಿ. ಬೈನರಿ ಕೋಡೆಡ್ ಅದು ಏನಂತ ಹೇಳಿ ನಾವು ಫರ್ದರ್ ನಾನು ಹೇಳ್ತೀನಿ. ಸೊ ಅದು ಲೇಟರ್ ವಿ ಕ್ಯಾನ್ ಲರ್ನ್ ದಟ್ ಒನ್. ಆಯ್ತಾ, ಇದು ಫಸ್ಟ್ ಜನರೇಷನ್. ಸೆಕೆಂಡ್ ಜನರೇಷನ್ ಬರೋಣ. ಸೆಕೆಂಡ್ ಜನರೇಷನ್ ಏನಿದೆ, ಸೆಕೆಂಡ್ ಜನರೇಷನ್ ಬಂದ್ಬಿಟ್ಟು 1956 ಹಿಡ್ಕೊಂಡು 1963 ನಾವು ಸೆಕೆಂಡ್ ಜನರೇಷನ್ ಅಂತ ಕರಿತೀವಿ. ಆಯ್ತಾ, ಸೊ ಈ ಜನರೇಷನ್ ಅಲ್ಲಿ ನಾವು ಟ್ರಾನ್ಸಿಸ್ಟರ್ಸ್ ಅಂದ್ರೆ ಇಲ್ಲಿ ಕಾಣ್ತಿದ್ಯಲ್ಲ ಸ್ಕ್ರೀನ್ ಅಲ್ಲಿ, ಇದಕ್ಕೆ ನಾವು ಟ್ರಾನ್ಸಿಸ್ಟರ್ಸ್ ಅಂತ ನಾವು ಹೇಳ್ಬೇಕಾಗತ್ತೆ. ಸೊ ಟ್ರಾನ್ಸಿಸ್ಟರ್ಸ್ ಏನ್ ಮಾಡುತ್ತೆ, ಸೊ ಟ್ರಾನ್ಸಿಸ್ಟರ್ಸ್ ತಗೊಂಡು ನಾವೆಲ್ಲ ಆಪರೇಟ್ ಮಾಡ್ತಾ ಇದ್ವಿ. ದ ಕಂಪ್ರೆಷನ್ಸ್ ಆಫ್ ಫಸ್ಟ್ ಜನರೇಷನ್ ಸೈಜ್ ಕ್ಯಾನ್ ಬಿ ಸೆಕೆಂಡ್ ಜನರೇಷನ್ ಸ್ಮಾಲ್. ಅಂದ್ರೆ ಫಸ್ಟ್ ಜನರೇಷನ್ ಕಂಪೇರ್ ಮಾಡಿದ್ರೆ ಇಲ್ಲಿ ನೋಡಿ, ಫಸ್ಟ್ ಜನರೇಷನ್ ಏನಿದೆ ಬಿಗ್ ಸ್ಕ್ರೀನ್ ಇದೆ ತಾನೆ. ಸೊ ಇಲ್ಲಿ ಏನಿದೆ ಸ್ಮಾಲ್ ಸ್ಕ್ರೀನ್ ಕಾಣ್ತದೆ, ಅಂದ್ರೆ ಸ್ಮಾಲ್ ಸೈಜ್ ಇದೆ. ಸೊ ಸ್ಮಾಲರ್ ಸೈಜ್ ಸ್ವಲ್ಪ ನಾವು ಸೆಕೆಂಡ್ ಜನರೇಷನ್ ರೆಡ್ಯೂಸ್ ಮಾಡಿದೀವಿ ಅಂತ ಅರ್ಥ. ಅವಾಗ ನಾವು ಟ್ಯೂಬ್ಸ್ ಯೂಸ್ ಮಾಡ್ತಾ ಇದ್ವಿ, ಈಗ ಏನಿದೆ ಟ್ರಾನ್ಸಿಸ್ಟರ್ಸ್ ಯೂಸ್ ಮಾಡ್ಕೊಂಡು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಜನರೇಷನ್ ಬರೋಣ. ಥರ್ಡ್ ಜನರೇಷನ್ 1963 ಹಿಡ್ಕೊಂಡು 1971 ಥರ್ಡ್ ಜನರೇಷನ್ಸ್ ಅಂತ ಹೇಳ್ತಾ ಇದ್ವಿ. ಇಲ್ಲಿ ಏನು ಯೂಸ್ ಮಾಡ್ತಾ ಇದ್ವಿ ನಾವು, ಟ್ರಾನ್ಸಿಸ್ಟರ್ಸ್ ಅಂತ ಇಂಟಿಗ್ರೇಟೆಡ್ IC ಚಿಪ್ಸ್ ಯೂಸ್ ಮಾಡ್ತೇವೆ, IC ಟೆಕ್ನಾಲಜಿ ಯೂಸ್ ಮಾಡಿದ್ವಿ. ಅದು ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಂತ ಹೇಳ್ತೀವಿ, ಅಥವಾ ಇಂಟಿಗ್ರೇಟೆಡ್ ಚಿಪ್ ಅಂತ ನಾವು ಹೇಳ್ತೀವಿ, ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಂತ ಹೇಳ್ತೀವಿ. ಈ ಸರ್ಕ್ಯೂಟ್ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಯೂಸ್ ಮಾಡ್ತಾ ಇದ್ವಿ. ಸೊ ಇಲ್ಲಿ ಕೂಡ ಏನಾಯ್ತು, ಸ್ಮಾಲರ್ ಇನ್ ಸೈಜ್. ಜನರೇಷನ್ಸ್ ಅಲ್ಲಿ ನಾವು ಏನೇ ಒಂದು ವರ್ಕ್ ಮಾಡ್ಬೇಕು ಅಂದ್ರೆ ಇಟ್ ವಿಲ್ ಟೇಕ್ ಲೆಸರ್ ಟೈಮ್ ಅಂತ ನಾವು ಹೇಳ್ತೀವಿ. ಮೊದಲೆಲ್ಲ ಹೇಗಿತ್ತು ಅಂತಂದ್ರೆ, ಜಾಸ್ತಿ ಹೀಟ್ ಆಗ್ತಾ ಇತ್ತು, ಸಿಸ್ಟಮ್ ಆಪರೇಟ್ ಮಾಡ್ಬೇಕಂದ್ರೆ ಹೀಟ್ ಜಾಸ್ತಿ ಆಗ್ತಾ ಇತ್ತು. ವೆಂಟಿಲೇಟರ್ ಪ್ರೊವೈಡ್ ಮಾಡಿಬಿಟ್ಟು ಅದನ್ನೆಲ್ಲ ಹೊರಗಡೆ ತೆಗೆದು, ಸೊ ಇಟ್ ವಿಲ್ ಟೇಕ್ ಲಾಟ್ ಆಫ್ ಹೀಟ್ ಓವರ್. ನಾವು ಈಗೇನಾಗ್ತಿದೆ, ಬರ್ತಾ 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 ಹೀಟ್ ಜನರೇಟ್ ಏನಾಗ್ತದೆ, ಲೆಸ್ ಆಗ್ತಾ ಇದೆ. ಅಂಡ್ ಅದು ಕೂಡ ಬೈ ಮಾಡೋ ಒಂದು ಕೆಪಾಬಿಲಿಟಿ, ಅಂದ್ರೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಕಡಿಮೆ ಖರ್ಚು ತಗೊಳುತ್ತೆ. ಮೊದಲೆಲ್ಲ ಖರ್ಚು ಜಾಸ್ತಿ ಇರ್ತಿತ್ತು, ಬಟ್ ಈಗೇನಾಗ್ತಿದೆ, ಖರ್ಚು ಕಡಿಮೆ ತಗೊಳುತ್ತೆ. ಕಂಪ್ಯೂಟರ್ ಸಿಸ್ಟಮ್ಸ್ ಆಫ್ ದ ಥರ್ಡ್ ಜನರೇಷನ್ ಇಟ್ ವಾಸ್ ಈಸಿಯರ್ ಅಂಡ್ ಕಮರ್ಷಿಯಲ್ ಯೂಸ್ ಅಂತ ನಾವು ಹೇಳ್ತಾ ಇದ್ವಿ. ಸೊ ದಿಸ್ ಈಸ್ ವಾಟ್ ಎಕ್ಸಾಕ್ಟ್ಲಿ ದ ಥರ್ಡ್ ಜನರೇಷನ್ ಈಸ್ ಗೋಯಿಂಗ್ ಟು ಡೂ ಓವರ್ ಹಿಯರ್.
ಫೋರ್ತ್ ಜನರೇಷನ್ ಬಂದ್ಬಿಟ್ಟು ಯಾವಾಗ ಹೇಳ್ತೀವಿ ಫೋರ್ತ್ ಜನರೇಷನ್, 1972 ಹಿಡ್ಕೊಂಡು 2010 ನಾವು ಫೋರ್ತ್ ಜನರೇಷನ್ಸ್ ಅಂತ ನಾವು ಹೇಳ್ತೀವಿ. ಸೇಮ್ ಫ್ಯೂಚರ್, ಸ್ಮಾಲ್ ಇನ್ ಸೈಜ್, ಇಟ್ ವಿಲ್ ಪ್ರೊಡ್ಯೂಸ್ ಅ ಲೆಸ್ ನಮ್ ಅಮೌಂಟ್ ಆಫ್ ಹೀಟ್, ರಿಲಿಯಬಲ್ ಅಂಡ್ ಅಕ್ಯುರೇಸಿ ಅಂಡ್ ಪೋರ್ಟೇಬಲ್. ಅಂದ್ರೆ ಪೋರ್ಟೇಬಲ್ ಅಂತ ಹೇಳ್ತೇನೆ, ಒಂದರಿಂದ ಜಾಗ ಅಂತ ಹಿಡ್ಕೊಂಡು ಇನ್ನೊಂದು ಜಾಗ ತಗೊಂಡೋಗಿ ನಾವು ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ನಾವು ಪೋರ್ಟೇಬಲ್ ಅಂತ ನಾವು ಹೇಳ್ತೀವಿ. ಸೊ ಆಯ್ತಾ, ಸೊ ಅವ್ ನೀವು ಕಂಪೇರ್ ಮಾಡಿದ್ರೆ ಅಲ್ಲಿ ಇದಕ್ಕಂತ ಸಿಸ್ಟಮ್ ಈಗ ಕಂಪೇರ್ ಮಾಡಿದ ಏನಾಗುತ್ತೆ, ಅವಾಗೆಲ್ಲ 30,000 ಅಂತ ಹೇಳಿದ್ರೆ ಈಗ ಲೆಸ್ ಇಟ್ ವಿಲ್ ಟೇಕ್ ಲೆಸ್ ನಂಬರ್ ಆಫ್ ಅಮೌಂಟ್ ಓವರ್ ಇಯರ್. ಸೊ ಅದಕ್ಕೆ ನಾವು ಫೋರ್ತ್ ಜನರೇಷನ್ಸ್ ಅಂತ ನಾವು ಹೇಳ್ಬೇಕಾಗತ್ತೆ ಇಲ್ಲಿ. ಲಾಸ್ಟ್ಲಿ ವಿಲ್ ಗೋ ಫಾರ್ ದಟ್ ಒನ್. ಸೊ ಫೋರ್ತ್ ಜನರೇಷನ್ಸ್ ಆಯ್ತು, ನೆಕ್ಸ್ಟ್ ಕಮ್ ಬ್ಯಾಕ್ ವಿತ್ ದ ಫಿಫ್ತ್ ಜನರೇಷನ್ಸ್ ಇಯರ್. ಸೊ ಫಿಫ್ತ್ ಜನರೇಷನ್ಸ್ ಅಲ್ಲಿ ಏನಿದೆ, ಸೊ 2010 ಆದ್ಮೇಲೆ 2020 ಏನಿದೆಯಲ್ಲ ಅದಕ್ಕೆ ನಾವು ಫಿಫ್ತ್ ಜನರೇಷನ್ಸ್ ಅಂತ ಅಂದ್ರೆ ಟಿಲ್ ಡೇಟ್ ಟುಡೇ ಇಲ್ಲಿವರೆಗೆ. ಸೊ ಫಿಫ್ತ್ ಜನರೇಷನ್ಸ್ ಅಂತ ನಾವು ಹೇಳ್ತೀವಿ. ಇದರಲ್ಲಿ ಕೂಡ ಸೇಮ್ ಲೆಸ್ ನಂಬರ್ ಆಫ್ ಸೈಜ್ ಕಡಿಮೆ ಇರುತ್ತೆ, ಹೀಟ್ ಜನರೇಟ್ ಪ್ರೊಡ್ಯೂಸ್ ಮಾಡೋದು ಕಡಿಮೆ. ಮೊದಲೆಲ್ಲ ನಾವು ಸಾಫ್ಟ್ವೇರ್ಸ್ ಎಲ್ಲ ಯೂಸ್ ಮಾಡ್ತಾ, ಈಗೆಲ್ಲ ಏನಿದೆ ಸಾಫ್ಟ್ವೇರ್ಸ್ ಎಲ್ಲ ಯೂಸ್ ಮಾಡ್ತಾ ಇದೀವಿ. ಸೊ ಹಾರ್ಡ್ವೇರ್ ಕೂಡ ಜನರಲ್ ಆಗಿ ಬಹಳಷ್ಟು ಕಡೆ ಹಾರ್ಡ್ವೇರ್ ಅಂಡ್ ಸಾಫ್ಟ್ವೇರ್ ಅಂತ ಡಿವೈಡ್ ಆಗಿದೆ. ಈಗೆಲ್ಲ ನಾವು ಹಾರ್ಡ್ವೇರ್ ಬೇರೆ ಸಾಫ್ಟ್ವೇರ್ ಬೇರೆ ಅಂತ ನಾವು ಹೇಳ್ತಾ ಇದೀವಿ. ಕೆಪಾಬಿಲಿಟಿ, ರಿಲಿಯಬಲ್ ನಂಬರ್ ಆಫ್ ಮೆಮೊರಿ, ಕೆಪಾಸಿಟಿ ಕೂಡ ನಾವು ಜಾಸ್ತಿ ಮಾಡ್ಕೋಬಹುದು. 512 MB, 500 GB ಇತ್ತು, 1 TB, 2 TB ಕೂಡ ನಾವು ಮಾಡ್ಕೋಬಹುದು. ಮಲ್ಟಿಪಲ್ ಟಾಸ್ಕ್ ಒಂದೇ ಸಿಸ್ಟಮ್ ಅಲ್ಲಿ ಎರಡೆರಡು ಕೆಲಸ ಕೂಡ ನಾವು ಮಾಡ್ಕೋದು. ಮಲ್ಟಿ ಟಾಸ್ಕಿಂಗ್ ಸಿಸ್ಟಮ್ ಕೂಡ ಅವೈಲಬಿಲಿಟಿ ಇದೆ. ಸೊ ಫಿಫ್ತ್ ಜನರೇಷನ್ಸ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾ ಇದೆ, ಕ್ವಾಂಟಮ್ ಕಂಪ್ಯೂಟೇಷನ್ಸ್ ಯೂಸ್ ಮಾಡ್ತೀವಿ, ನ್ಯಾನೋ ಟೆಕ್ನಾಲಜಿ ಇದೆ, ಪ್ರೋಸಿಂಗ್ ಪ್ಯಾರಲಲ್ ಪ್ರೋಸಿಂಗ್ ಕೂಡ ಇದೆ. ಸೊ ಇಂಥ ಅಡ್ವಾನ್ಸ್ ಟೆಕ್ನಾಲಜಿ ನಾವು ಫಿಫ್ತ್ ಜನರೇಷನ್ಸ್ ಅಂತ ನಾವು ಹೇಳ್ತಿದ್ವಿ. ಸೊ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾರೆ 5 marks, ಎಕ್ಸ್ಪ್ಲೇನ್ ದ ಜನರೇಷನ್ಸ್ ಆಫ್ ಕಂಪ್ಯೂಟರ್. ಸೊ ಅಥವಾ ಎಕ್ಸ್ಪ್ಲೇನ್ ದ ಕ್ಯಾರೆಕ್ಟರಿಸ್ಟಿಕ್ ಆಫ್ ಕಂಪ್ಯೂಟರ್, ಇಂಥ ಕ್ವಶನ್ಸ್ ಎಲ್ಲ ಕಾಮನ್ ಕ್ವಶನ್ಸ್ ಇರ್ತವೆ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಅಲ್ಲಿ. ಇಂಥವಕ್ಕೆಲ್ಲ ನೀವು 5 points ಅಥವಾ 10 points ಅಥವಾ ಇಂಥ ನೋಟ್ ಡೌನ್ಸ್ ಈ ಸ್ಲೈಡ್ ಇಟ್ಕೊಂಡ್ರೆ ನೋಟ್ ಡೌನ್ ಮಾಡ್ಕೊಡ್ರಿ. ಇಲ್ಲ ನಿಮ್ಗೆ ಏನಾದ್ರು ಕ್ವಶನ್ಸ್ ಅಥವಾ ನೋಟ್ಸ್ ಅವೈಲಬಿಲಿಟಿ ಅಂತಂದ್ರೆ ನಮಗೆ ಜಸ್ಟ್ ಇನ್ಫಾರ್ಮ್ ಅಸ್, ಮೇಲ್ ಮಾಡಿ. ನಾನು ಮೇಲ್ ಐಡಿ ನಿಮಗೆ ಪ್ರೊಫೈಲ್ ಅಲ್ಲಿ ಹಾಕಿದ್ದೀನಿ, ಆ ಮೇಲ್ಗೆ ನೀವು ಮೇಲ್ ಮಾಡ್ರಿ, ಜಸ್ಟ್ ಐ ವಿಲ್ ಸೆಂಡ್ ದಟ್ ಮೆಟೀರಿಯಲ್ಸ್ ಓವರ್ ಹಿಯರ್. ಓಕೆ ಓಕೆ ದೆನ್ ನೆಕ್ಸ್ಟ್ ಬೇಸಿಕ್ ಕಂಪ್ಯೂಟರ್ ಆರ್ಗನೈಸೇಷನ್ಸ್ ಬಂದ್ಬಿಟ್ಟು ಬೇಸಿಕ್ ಆಪರೇಷನ್ಸ್ ಪರ್ಫಾರ್ಮ್ಡ್ ಬೈ ದ ಕಂಪ್ಯೂಟರ್ಸ್. ಅಂದರೆ ಆಗಲೇ ನಾನು ಹೇಳಿದೆ ನಮಗೆ 4 things ಒಂದು ಕಂಪ್ಯೂಟರ್ ಪರ್ಫಾರ್ಮ್ ಮಾಡುತ್ತೆ, ಅಕ್ಸೆಪ್ಟ್ ಮಾಡುತ್ತೆ, ಸ್ಟೋರ್ ಮಾಡುತ್ತೆ, ಪ್ರೊಸೆಸ್ ಮಾಡುತ್ತೆ, ಕಮ್ಯುನಿಕೇಟ್ ಮಾಡುತ್ತೆ. ಅಂದರೆ ಔಟ್ಪುಟ್ ಡಿಸ್ಪ್ಲೇ ಮಾಡುತ್ತೆ. ಇದು 4 functions ಅಥವಾ 4 operations ದೇ ಕ್ಯಾನ್ ಪರ್ಫಾರ್ಮ್ ವಿತ್ ದ ಕಂಪ್ಯೂಟರ್ ಓವರ್ ಇಯರ್. ಜನರಲ್ ಆಗಿ ಒಂದು ಕಂಪ್ಯೂಟರಲ್ಲಿ ಏನೇನು ಮಾಡ್ಬೋದು, ಬೇಸಿಕ್ ಇಟ್ ಕ್ಯಾನ್ ಪರ್ಫಾರ್ಮ್ ವಿತ್ ದ ಹಾರ್ಡ್ವೇರ್ ಕಾಂಪೊನೆಂಟ್ ಕ್ಲಾಸಿಫೈಡ್ ಇಂಟು 4 types. ಮೇನ್ ಯೂನಿಟ್, ನೇಮಲ್ಲಿ ಇನ್ಪುಟ್ ಯೂನಿಟ್, ಪ್ರೊಸೆಸಿಂಗ್ ಯೂನಿಟ್, ಔಟ್ಪುಟ್ ಯೂನಿಟ್, ಮೆಮೊರಿ ಯೂನಿಟ್ ಅಂತ ನಾವೆಲ್ಲ ಹೇಳ್ತಾ ಇದೀವಿ. ಸೊ ಲೆಟ್ ಅಸ್ ಸ್ಟಾರ್ಟ್ ವಿತ್ ಒಂದು ಬ್ಲಾಕ್ ಡಯಾಗ್ರಾಮ್ ವಿಚ್ ಇಸ್ ಹ್ಯಾವಿಂಗ್ ಯು ಕ್ಯಾನ್ ಸೀ ಇನ್ ದ ಸ್ಲೈಡ್. ಸ್ಲೈಡ್ ಅಲ್ಲಿ ನೋಡ್ತಾ ಇದ್ರೆ ಒಂದು ಬ್ಲಾಕ್ ಡಯಾಗ್ರಾಮ್ ಇದೆ, ಇದಕ್ಕೆ ನಾವು ಕಂಪ್ಯೂಟರ್ ಬ್ಲಾಕ್ ಡಯಾಗ್ರಾಮ್ ಅಂತ ನಾವು ಹೇಳ್ತೀವಿ. ಇದನ್ನ ನೋಡ್ಕೊಂಬಿಟ್ಟು ನೀವು ಸಿಲಬಸ್ ಅಲ್ಲಿ ಇರತಕ್ಕಂಥದ್ದು ಬೇಸಿಕ್ ಆರ್ಗನೇಷನ್ ಆಫ್ ಕಂಪ್ಯೂಟರ್ ಸಿಸ್ಟಮ್, ಇನ್ಪುಟ್ ಅಂಡ್ ಔಟ್ಪುಟ್ ಅಂಡ್ ಇಟ್ ಫಂಕ್ಷನ್ಸ್ ಅಂಡ್ ಔಟ್ಪುಟ್ ಯೂನಿಟ್ ಅಂಡ್ ಇಟ್ ಫಂಕ್ಷನ್. ಅಂದ್ರೆ ಇನ್ಪುಟ್ ದ ಯೂನಿಟ್ ಯಾವುದು, ಅದ್ರ ಫಂಕ್ಷನ್ ಏನು, ಔಟ್ಪುಟ್ ಯೂನಿಟ್ ಏನು, ಅದ್ರ ಫಂಕ್ಷನ್ ಏನು, ಅದೇ ರೀತಿ ಆರ್ಗನೈಸಿಂಗ್ ಕಂಪ್ಯೂಟರ್ ಅಂದ್ರೆ ಇದು. ಸೊ ಈ ಬ್ಲಾಕ್ ಡಯಾಗ್ರಾಮ್ ಬಗ್ಗೆ ನಾವು ಎಕ್ಸ್ಪ್ಲನೇಷನ್ಸ್ ನೋಡೋಣ. ಸೊ ಬ್ಲಾಕ್ಗ್ರಾಮ್ ನೋಡಿ ನಾನು ಹೇಳ್ತೀನಿ. ಸೊ ಲೇಟರ್ ನೀವು ಸ್ಲೈಡ್ ನೋಡ್ಕೊಂಬಿಟ್ಟು ನೀವು ಅರ್ಥ ಮಾಡ್ಕೊ, ಸ್ಲೈಡ್ ನೋಡ್ಬಿಟ್ಟು ನೋಟ್ಸ್ ನೋಟ್ ಡೌನ್ ಮಾಡ್ಕೊಳ್ರಿ. ಫಸ್ಟ್ ಇನ್ಪುಟ್ ಏನಿದೆ, ಇನ್ಪುಟ್ ಯೂನಿಟ್ ಬಂದ್ಬಿಟ್ಟು ಏನ್ ಮಾಡುತ್ತೆ ಅಂದ್ರೆ ಡಾಟಾ ರಿಸೀವ್ ಮಾಡ್ಕೊಳುತ್ತೆ. ಅಂದ್ರೆ ಡಿವೈಸ್ ಯಾವ್ದಾರು ಇರ್ಬೋದು, ಇನ್ಪುಟ್ ಜಾಯ್ಸ್ಟಿಕ್ಸ್ ಇರ್ಬೋದು, ಕೀಬೋರ್ಡ್ ಇರ್ಬೋದು, ಅಥವಾ ನಿಮ್ಮಲ್ಲಿ ಇರ್ತಕ್ಕಂಥ ಇನ್ಪುಟ್ ಡಿವೈಸ್ ಯಾವುದೇ ಇದ್ರು ಅದ್ರ ಮುಖಾಂತರ ಡಾಟಾನ ಇನ್ಪುಟ್ನ ರೀಡ್ ಮಾಡ್ಕೊಳ್ಳಿ. ಅದ್ರದ್ದು ಏನಿದೆ ಫಂಕ್ಷನ್, ಇಟ್ ರಿಸೀವ್ಸ್ ದ ಇನ್ಪುಟ್, ಅದ್ರದ್ದು ಫಂಕ್ಷನ್ ಅದು. ಅರ್ಥ ಆಯ್ತಾ? ಅದನ್ನ ಏನ್ ಮಾಡುತ್ತೆ, ನೆಕ್ಸ್ಟ್ ಬಂದ್ಬಿಟ್ಟು ಅದಕ್ಕೆ ನಾವು ಸ್ಟೋರೇಜ್ ಡಿವೈಸ್ಗೆ ಸೆಂಡ್ ಮಾಡ್ತೀವಿ. ಆಯ್ತಾ? ಸ್ಟೋರೇಜ್ ಡಿವೈಸ್ ಏನ್ ಮಾಡುತ್ತೆ, ಅದು ಸ್ಟೋರ್ ಮಾಡ್ಕೊಂಬಿಟ್ಟು ಇಟ್ ವಿಲ್ ಸೆಂಡ್ ಟು ದ ಕಂಟ್ರೋಲ್ ಯೂನಿಟ್. ಇಲ್ಲಿ ಕಾಣ್ತಿದ್ದಿಲ್ಲ CU ALU ಅಂತೇಳಿ ಕಂಟ್ರೋಲ್ ಯೂನಿಟ್ ಸೆಂಡ್ ಮಾಡುತ್ತೆ. ಕಂಟ್ರೋಲ್ ಯೂನಿಟ್ ಮಾಡುತ್ತೆ, ಡಾಟಾ ತಗೊಂಡ್ಬಿಟ್ಟು ಅದೇನು ಆಪರೇಷನ್ಸ್ ಏನಿದೆ ಅದನ್ನೆಲ್ಲ ಪರ್ಫಾರ್ಮ್ ಮಾಡಲಿಕ್ಕೆ ALU ಸೆಂಡ್ ಮಾಡುತ್ತೆ. ಆಫ್ಟರ್ ಪರ್ಫಾರ್ಮಿಂಗ್ ದ ಡಾಟಾ ದಟ್ ಒನ್, ಇಟ್ ವಿಲ್ ಗೋಯಿಂಗ್ ಟು ದ ಅಗೇನ್ ಸ್ಟೋರಿಂಗ್ ಪರ್ಪಸ್ ಅಂಡ್ ದೆನ್ ಇಟ್ ವಿಲ್ ಗೋ ಫಾರ್ ಔಟ್ಪುಟ್ ಯೂನಿಟ್ ಹಿಯರ್. ಅಂದ್ರೆ ಔಟ್ಪುಟ್ ಏನಿದೆ, ಔಟ್ಪುಟ್ ಡಿವೈಸ್ ಯಾವ್ದಾವೆ, ನಿಮ್ ಕಡೆಗೆ ಪ್ರೊಜೆಕ್ಟ್ ಇರ್ಬೋದು, ಮಾನಿಟರ್ ಇರ್ಬೋದು. ಸೊ ನಿಮ್ ಕಡೆ ಇರತಕ್ಕಂಥ ಔಟ್ಪುಟ್ ಡಿವೈಸ್ ಯಾವ್ದೇ ಇದ್ರು ಅಂತದಕ್ಕೆ ನಾವು ಏನ್ ಹೇಳ್ತೀವಿ, ಜಸ್ಟ್ ಇಟ್ ವಿಲ್ ಡಿಸ್ಪ್ಲೇ ದ ಔಟ್ಪುಟ್. ಅರ್ಥ ಆಗ್ತದನಾ? ಔಟ್ಪುಟ್ ಅಂದ್ರೆ ಅರ್ಥ ಏನು, ಓನ್ಲಿ ಡಿಸ್ಪ್ಲೇಯಿಂಗ್ ಔಟ್ಪುಟ್. ಅದ್ರಲ್ಲಿ ಇನ್ಫಾರ್ಮ್ ನಿಮಗೆ ಡಾಟಾ ಹಾಕಕ್ ಬರಂಗಿಲ್ಲ, ಏನಿಲ್ಲ, ಜಸ್ಟ್ ಏನಿದೆ, ಇಟ್ ವೋಂಟ್ ಟೇಕ್ ಇನ್ಪುಟ್ಸ್, ಯಾವ್ದೇ ರೀತಿ ನೀವು ಡಾಟಾ ತಗೊಳಕ್ ಬರಂಗಿಲ್ಲ, ಓನ್ಲಿ ಹಾಕೋ ಕೊಡೋದಷ್ಟು ಮಾತ್ರ ಇರುತ್ತೆ. ಅದಕ್ಕೆ ನಾವು ಔಟ್ಪುಟ್ ಡಿವೈಸ್ ಅಂತ ನಾವು ಹೇಳ್ತೀವಿ. ಇನ್ಪುಟ್ ಯೂನಿಟ್ ಅಂದ್ರೆ ಇಟ್ ವಿಲ್ ಅಕ್ಸೆಪ್ಟ್ ದ ಇನ್ಪುಟ್, ಕಾಣೋದಿಲ್ಲ, ಬಟ್ ಇಟ್ ಕ್ಯಾನ್ ರೀಡ್ ದ ಡಾಟಾ, ಬಟ್ ವೇರ್ ವಿ ಕ್ಯಾನ್ ಔಟ್ಪುಟ್ ಏನಿದೆ, ರೈಟ್ ದ ಡಾಟಾ ಅಂತ ನಾವು ಹೇಳ್ತೀವಿ. ಇದು ಬಂದ್ಬಿಟ್ಟು ನಿಮ್ದು ಕಂಪ್ಯೂಟರ್ ಆರ್ಗನೈಸೇಷನ್ಸ್ ಆಫ್ ಕಂಪ್ಯೂಟರ್ ಸಿಸ್ಟಮ್ಸ್, ಇನ್ಪುಟ್ ಯೂನಿಟ್ ಅಂತ ಹೇಳ್ತೀವಿ, ಅಂಡ್ ಇಟ್ ಫಂಕ್ಷನ್ಸ್ ಅಂತ ಹೇಳ್ತೀವಿ, ಔಟ್ಪುಟ್ ಯೂನಿಟ್ ಅಂಡ್ ಇಟ್ ಫಂಕ್ಷನ್ಸ್ ಅಂತ ನಾವು ಹೇಳ್ತಿರ್ತೀವಿ. ಸೊ ಇದು ಬಂದ್ಬಿಟ್ಟು ಇದರ ರಿಲೇಟೆಡ್ ನೋಟ್ಸ್ ಇಲ್ಲೆಲ್ಲ ಆಲ್ರೆಡಿ ಸ್ಕ್ರೀನ್ ಅಲ್ಲಿ ಅವೈಲಬಲ್ ಇದಾವೆ. ಜಸ್ಟ್ ಗೋ ಥ್ರೂ ದ ಎಂಟೈರ್ ನೋಟ್ಸ್. ಆಯ್ತಾ? ಸೊ ಅದು ನೋಟ್ ಡೌನ್ ಮಾಡ್ಕೊಳ್ರಿ, ಲೇಟರ್ ಯು ಕ್ಯಾನ್ ಗೋ ಫಾರ್ ಥಿಂಗ್ಸ್ ಓವರ್. ಅದೇ ರೀತಿ ಡಯಾಗ್ರಾಮ್ಸ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬೋರ್ಡ್ ಲೈನ್ ಇದೆ, ವಿತ್ ಯಾರು ಇದೆ, ಅದಕ್ಕೆ ನಾವು ಡಾಟಾ ಫ್ಲೋ ಡಯಾಗ್ರಾಮ್ ಅಂತ ಹೇಳ್ತೀವಿ. ಡಾಟೆಡ್ ಲೈನ್ ಬಂದ್ಬಿಟ್ಟು ಕಂಟ್ರೋಲ್ ಫ್ಲೋ ಡಯಾಗ್ರಾಮ್ ಅಂತ ನಾವು ಹೇಳ್ಬೋದು.
ಒಂದು ಲೆಟರ್ ಅಥವಾ ವರ್ಡ್ಸ್ ಏನಾದ್ರೂ ನೀವು ಹಾಕಿದ್ರಿ ಅಂತಂದ್ರೆ ಅದನ್ನ ಏನ್ ಮಾಡುತ್ತೆ ಕಂಪ್ಯೂಟರ್ ಟ್ರಾನ್ಸ್ಲೇಟ್ ಇನ್ ಟು ನಂಬರ್ಸ್. ಅದು ಯಾವ್ದು ಹೇಳಿದೆ ನಾನು, ಜೀರೋಸ್ ಅಂಡ್ ಒನ್ಸ್ ಅಲ್ಲಿ ನಾವು ಟ್ರಾನ್ಸ್ಲೇಟ್ ಮಾಡ್ಕೊಳುತ್ತೆ ಕಂಪ್ಯೂಟರ್, ಅದನ್ನ ಸ್ಟೋರ್ ಮಾಡ್ಕೊಳುತ್ತೆ ಆಯ್ತಾ. ಅದರಲ್ಲಿ ನಾವು ಯಾವಾಗ್ಲೂ ನಮಗೆ ಪೊಸಿಷನ್ ನಂಬರ್ ಸಿಸ್ಟಮ್ ವೇರ್ ದೇರ್ ಆರ್ ಓನ್ಲಿ ಫ್ಯೂ ಸಿಂಬಲ್ಸ್ ದಟ್ ಈಸ್ ಕಾಲ್ಡ್ ಡಿಜಿಟ್ಸ್ ಅಂತ ನಾವು ಹೇಳ್ತೀವಿ. ದೀಸ್ ಡಿಜಿಟ್ ರೆಪ್ರೆಸೆಂಟ್ ದ ಡಿಫರೆಂಟ್ ವ್ಯಾಲ್ಯೂ ಡಿಪೆಂಡಿಂಗ್ ಅಪಾನ್ ದ ಪೊಸಿಷನ್ ದೇ ಆಕ್ಯುಪೈ ಇನ್ ದ ನಂಬರ್ಸ್. ಇಲ್ಲಿ ಏನಿದೆ, ದ ನಂಬರ್ಸ್ ಡಿಜಿಟ್ ಡಿಟರ್ಮೈನ್ಡ್ ಯೂಸಿಂಗ್ ದ ಡಿಜಿಟ್ ಇರ್ಬೋದು, ಪೊಸಿಷನ್ ಇರ್ಬೋದು ಅಥವಾ ಬೇಸ್ ಇರ್ಬೋದು. ಸೊ ತ್ರೀ ಥಿಂಗ್ಸ್ನ ನಂಬರ್ ಸಿಸ್ಟಮ್ ಡಿಫ್ರೆನ್ಶಿಯೇಟ್ ಮಾಡುತ್ತೆ. ಅಂದ್ರೆ ಫಸ್ಟ್ ಡಿಜಿಟ್ ಗೊತ್ತಿರಬೇಕು, ಪೊಸಿಷನಿಂಗ್ ಗೊತ್ತಿರಬೇಕು, ಯಾವ ಬೇಸ್ ನಂಬರ್ ಅನ್ನ ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು ಅನಲೈಸ್ ಮಾಡಬೇಕು ಕೊಟ್ಟಿರ್ತಕ್ಕಂಥ ಡಾಟಾನ ಅಂತ ಹೇಳಿ ನಾವು ಅದಕ್ಕೆ ನಂಬರ್ ಸಿಸ್ಟಮ್ ಅಂತ ನಾವು ಹೇಳ್ತೀವಿ. ಇಲ್ಲಿ ಆಸ್ ಪರ್ ಯುವರ್ ಸಿಲೆಬಸ್ ನಾವು ಕಲಿಬೇಕಾಗಿದ್ದು ಇಲ್ಲಿ ಡೆಸಿಮಲ್ ನಂಬರ್ ಸಿಸ್ಟಮ್, ಬೈನರಿ ನಂಬರ್ ಸಿಸ್ಟಮ್ ಮಾತ್ರ ನಿಮಗೆ ಕೊಟ್ಟಿದ್ದಾರೆ. ಡೆಸಿಮಲ್ ನಂಬರ್ ಸಿಸ್ಟಮ್ ಅಂದ್ರೆ ಏನು ಅಂತಂದ್ರೆ, ಡೆಸಿಮಲ್ ನಂಬರ್ ಸಿಸ್ಟಮ್ ಡೇ ಟು ಡೇ ಲೈಫ್ ಅಲ್ಲಿ ಡೆಸಿಮಲ್ ನಂಬರ್ ಸಿಸ್ಟಮ್ಸ್ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಅದ್ರದ್ದು ಬೇಸ್ ನಂಬರ್ ಎಷ್ಟಿದೆ ಅಂತಂದ್ರೆ, ಬೇಸ್ ನಂಬರ್ ಬಂದ್ಬಿಟ್ಟು 10 ಅಂತಿರುತ್ತೆ. ಅಂಡ್ ಇಟ್ ಈಸ್ ಯೂಸ್ ಫಾರ್ 10 digits. 10 digits ಅಂದ್ರೆ 0 to 9 ವರೆಗೆ ನಾವು ಡೇ ಟು ಡೇ ಲೈಫ್ ಅಲ್ಲಿ ನಾವು ಯೂಸ್ ಮಾಡೋದು. ಮೊಬೈಲ್ಸ್ ಎಲ್ಲ ಯೂಸ್ ಮಾಡ್ತೀರಿ, ಮೊಬೈಲ್ ಅಲ್ಲಿ 1 to 9 ಮತ್ತೆ 0 ಬಂದಿರುತ್ತೆ, ಹೊರತಾಗಿ 10 ಅಂತ ಬಂದಿರಂಗಿಲ್ಲ. ಅಂದ್ರೆ ಡೇ ಟು ಡೇ ಲೈಫ್ ಅಲ್ಲಿ ನಾವು ಇಂಪ್ಲಿಮೆಂಟೇಷನ್ಸ್ ಮಾಡ್ತಾ ಇರ್ತೀವಿ, ಅದಕ್ಕೆ ಡೆಸಿಮಲ್ ನಂಬರ್ ಸಿಸ್ಟಮ್ ಅಂತ ನಾವು ಹೇಳ್ತೀವಿ. ಸೊ ಕೀಪ್ಯಾಡ್ ಮೊಬೈಲ್ ಇರ್ಬೋದು, ಏನೇ ಇರ್ಬೋದು, 10 ಅಂತ ನಂಬರ್ ಕಾಣ್ತಿರೋದಿಲ್ಲ, ಜಸ್ಟ್ 0 to 9 ಮಾತ್ರ ಅವೈಲಬಲ್ ಇದಾವೆ. ಹೌದಾ? ಅದೇ ರೀತಿಯಲ್ಲಿ ಇದರಲ್ಲಿ ನಾವು ಡೆಸಿಮಲ್ ನಂಬರ್ ಸಿಸ್ಟಮ್ ರೆಪ್ರೆಸೆಂಟ್ ಯಾವಾಗ ಏನಿರುತ್ತೆ, ಯೂನಿಟ್ಸ್ ಇರುತ್ತೆ, ಟೆನ್ಸ್ ಇರುತ್ತೆ, ಹಂಡ್ರೆಡ್ಸ್, ಥೌಸಂಡ್ಸ್ ಅಂಡ್ ಸೋ ಆನ್ ಅಲ್ಲಿ ನಾವು ಪ್ರೆಸೆಂಟೇಷನ್ಸ್ ಮಾಡಬಹುದು. ಈಚ್ ಪೊಸಿಷನ್ ರೆಪ್ರೆಸೆಂಟ್ ದ ಸ್ಪೆಸಿಫಿಕ್ ಪವರ್ ಆಫ್ ಬೇಸ್ 10. ಎಕ್ಸಾಂಪಲ್, ಡೆಸಿಮಲ್ ನಂಬರ್ ಸಿಸ್ಟಮ್ ಏನಾದ್ರೂ 1, 2, 3, 4 ಇತ್ತು ಅನ್ಕೊಳ್ರಿ, ಕನ್ಸಿಸ್ಟ್ ಆಫ್ ಡಿಜಿಟ್ 4 ಇದೆ, ಟೋಟಲ್ ನಂಬರ್ ಡಿಜಿಟ್ ಇದೆ, 4 ಇದಾವೆ. 4 ಅಂತಂದ್ರೆ ಅದ್ರದ್ದು ಯೂನಿಟ್ ಪೊಸಿಷನ್ 4 ಇದಾವೆ, 3 ಇಸ್ ದ ಟೆನ್ಸ್ ಪೊಸಿಷನ್ಸ್ ಅಂದ್ರೆ 0, 1, 2, 3, 4 ಅಂತ ಹೇಳ್ತೀವಿ. ಸೊ ಟೋಟಲ್ 3 ಪೊಸಿಷನ್ಸ್ ಇದಾವೆ. ದೆನ್ 2 in the 100s ಪೊಸಿಷನ್ ಅಂಡ್ 1 in the 1000 ಪೊಸಿಷನ್ಸ್ ಅಂತ ಹೇಳ್ತೀವಿ. ಇಲ್ಲಿ ಒಂದು ಅದೇ 1, 2, 3 ನಾವು ಇಲ್ಲಿ ಕನ್ಸಿಡರ್ ಮಾಡ್ಕೊಂಡು 1, 2, 3, 4 ಅಂತ ಬೇಸ್ 10 ಅಂತ ಹೇಳ್ತಾ ಇದೀವಿ. ಸೊ 1000, 100, 10 1 into 1000, 2 into 100, 3 into 10, 4 into 1. ಸೊ 10 to the power of 3, 10 to the power of 2, 10 to the power of 1. ವೇ 10 ಅಂದ್ರೆ ಏನಿದು, ಎದಕ್ ಟೆನ್ ತಗೋಬೇಕು ಸರ್, 9 ಎದಕ್ ತಗೋಬಾರ್ದು, 6 ಎದ್ ತಗೋಬಾರ್ದು, 5, 4 ಯಾವ್ದು ಎದಕ್ ತಗೋಬಾರ್ದು ಸರ್, 10 ಅಂತ ಯಾಕೆ ತಗೊಂಡಿದ್ದೀವಿ ಅಂತಂದ್ರೆ, ಇದು ಡೆಸಿಮಲ್ ನಂಬರ್ ಸಿಸ್ಟಮ್ ಯಾವ್ದು ರೆಪ್ರೆಸೆಂಟ್ ಮಾಡುತ್ತೆ, 10 ಅನ್ನೋದನ್ನು ಬೇಸ್. ಅಂದ್ರೆ ನೀವು ಏನೇ ಎಲ್ಲಾದ್ರೂ 10 ಅಂತ ನೀವು ಇಂಪ್ಲಿಮೆಂಟೇಷನ್ ಮಾಡಿದೀರಿ ಅಂತಂದ್ರೆ, ಡೆಸಿಮಲ್ ನಂಬರ್ ಸಿಸ್ಟಮ್ ಇಟ್ಕೊಂಡ್ಬಿಟ್ಟು ಕನ್ವರ್ಷನ್ಸ್ ಮಾಡ್ತಾ ಇದ್ರಿ ಅಂತ ಹೇಳಿ. ಅದಕ್ಕೆ ಡೆಸಿಮಲ್ ನಂಬರ್ ಸಿಸ್ಟಮ್ ಬೇಸ್ ವ್ಯಾಲ್ಯೂ ಏನಂತಂದ್ರೆ 10 ಅಂತ ಹೇಳ್ಬೇಕಾಗುತ್ತೆ ಎಕ್ಸಾಮ್ಸ್ ಅಲ್ಲಿ. ಸೊ ಇಲ್ಲಿ ನೋಡ್ಕೊಳ್ರಿ, ಇದೆ ಮಲ್ಟಿಪ್ಲಿಕೇಶನ್, 10 to the power of 3 ಅಂತಂದ್ರೆ ಇನ್ ಗೋ ಫಾರ್ ಮಲ್ಟಿಪ್ಲೈಂಗ್ ದಟ್ 1000 into 1000 +2 into 100, 200, 3 into 10, 10, 4 into 1, 4. ಸೊ ಟೋಟಲ್ ಮಾಡಿದ್ರೆ 1, 2, 3, 4 ಯು ವಿಲ್ ಗೆಟ್ ದ ವ್ಯಾಲ್ಯೂ ಓವರ್ ಯು. ದಿಸ್ ಪ್ರೊಸೆಸ್ ಇಸ್ ಕಾಲ್ಡ್ ಆಸ್ ಡೆಸಿಮಲ್ ನಂಬರ್ ಸಿಸ್ಟಮ್ ಅಂತ ನಾವು ಹೇಳ್ಬೇಕಾಗುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಬೈನರಿ ನಂಬರ್ ಸಿಸ್ಟಮ್ ಅಂತ ಇದೆ. ಬೈನರಿ ನಂಬರ್ ಸಿಸ್ಟಮ್ ಏನ್ ಮಾಡುತ್ತೆ ಅಂತಂದ್ರೆ, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಬೈನರಿ ನಂಬರ್ ಸಿಸ್ಟಮ್ಸ್ ಇದರಲ್ಲಿದೆ. ಸೊ ಕ್ಯಾರೆಕ್ಟರಿಸ್ಟಿಕ್ಸ್ ಏನಿದೆ ಬೈನರಿ ನಂಬರ್ ಸಿಸ್ಟಮ್ ಅಂದ್ರೆ, ಇದರಲ್ಲಿ ಬೈನರಿ ಯಾವಾಗ್ಲೂ 0s and 1s ಅಂತ ನಾನು ಹೇಳಿದೆ. ಕಂಪ್ಯೂಟರ್ ಯಾವಾಗ್ಲೂ ಡಾಟಾ ಏನಾಗುತ್ತೆ, 0 and 1 ಅಲ್ಲಿ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ಡಾಟಾ ಸ್ಟೋರ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ನಾವು ಇದ್ರದ್ದು ಬೈನರಿ ಅಂದ ತಕ್ಷಣ ನೀವ್ ಏನ್ ಹೇಳ್ಬೇಕು, ಬೈನರಿ ಬೇಸ್ ವ್ಯಾಲ್ಯೂ ಏನು, ಏನ್ ಡಾಟಾ ರೀಡ್ ಆಗುತ್ತೆ, 0 and 1 ಮಾತ್ರ. ಆಯ್ತಾ? ಇನ್ನು ಅರ್ಥ ಆಗ್ಬೇಕು ಅಂತಂದ್ರೆ, ನಿಮ್ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಬೋರ್ಡ್ ಏನೇ ಇದ್ರು 0 ಅಂತ ಇರುತ್ತೆ. ಕೆಲವೊಂದ್ಸತಿ ಅಬ್ಸರ್ವ್ ಮಾಡ್ರಿ, 0 ಅಂತ ಇರುತ್ತೆ, ಆನ್ ಅಥವಾ ಆಫ್ ಅಂತ ಇರುತ್ತೆ. ಅದನ್ನ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಕೊಳ್ತೀವಿ, 0 and 1 ಅಲ್ಲಿ ರೆಪ್ರೆಸೆಂಟೇಷನ್ ಮಾಡ್ಕೊಳ್ತೀವಿ. ಆಲ್ಸೋ ಕಾಲ್ಡ್ ಆಸ್ ಅ ಬೇಸ್ ವ್ಯಾಲ್ಯೂ ಎಷ್ಟಿದೆ, ಇದಕ್ಕೆ ಬೈನರಿ ನಂಬರ್ ಸಿಸ್ಟಮ್ ಬೇಸ್ ವ್ಯಾಲ್ಯೂ 2 number ಸಿಸ್ಟಮ್ಸ್ ಅಂತ ಕೊಟ್ಟಿದ್ದೀವಿ. ಅಂದ್ರೆ ಇಲ್ಲಿ ನೀವು ಓನ್ಲಿ 2 numbers ಮಾತ್ರ ನೀವು ಬೇಸ್ ನ ಯೂಸ್ ಮಾಡ್ಕೋಬೇಕಾಗತ್ತೆ. ಅಂಡ್ ಈ ಪೊಸಿಷನ್ ನಂಬರ್ ಸಿಸ್ಟಮ್ ಸಾವಿಂಗ್ ಎ ಪವರ್ ಆಫ್ ಬೇಸ್ 2, 2 to the power of 0 to 2 to the power of x ಅಂತ ಯೂಸ್ ಮಾಡ್ತಾ ಇದೀವಿ. ಎಕ್ಸಾಂಪಲ್ ತಗೊಳ್ರಿ, ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಎಕ್ಸಾಂಪಲ್ ನೋಡ್ಕೊಡ್ರಿ, ಐ ಕ್ಯಾನ್ ಏಬಲ್ ಟು ಈಸಿಲಿ ಅಂಡರ್ಸ್ಟ್ಯಾಂಡ್. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಎಕ್ಸಾಂಪಲ್ ನಲ್ಲಿ ನಾವೇನ್ ಮಾಡ್ತೀವಿ, 1, 0, 1, 0, 1 ಅಂತ ತಗೊಂಡ್ವಿ, ಇಲ್ಲಿ 2 ಅಂತ ತಗೊಂಡ್ವಿ. ಅದು ಬೇಸ್ ವ್ಯಾಲ್ಯೂ ಅಂತ ಅಂದ್ರೆ ಇದು ಯಾವ ಫಾರ್ಮೆಟ್ ಅಲ್ಲಿ ಇದೆ, ಡೆಸಿಮಲ್ ನಂಬರ್ ಅಂತ ನಾವು ಹೇಳ್ಬಾರ್ದು, ಬೈನರಿ ನಂಬರ್ ಸಿಸ್ಟಮ್ ಅಂತ ಹೇಳ್ಬೇಕಾಗತ್ತೆ. ಏನಕ್ಕೆ ಅಂತ ಹೇಳ್ಬೇಕು ಅಂತಂದ್ರೆ, ಬೇಸ್ ಇಲ್ಲಿ 2 ಅಂತಿದೆ, ಅದಕ್ಕೆ ನಾವು ಬೈನರಿ ಅಂತ ಹೇಳ್ಬೇಕು. 10 ಅಂತಂದ್ರೆ 1010 ಅಂತ ಇರಂಗಿಲ್ಲ, ಯಾಕಂದ್ರೆ ಅದು 1010 ಯಾವ್ದು ರೆಪ್ರೆಸೆಂಟೇಷನ್ ಇದೆ, ಬೈನರಿ ಅಂತಿದೆ. ಸೊ ಅದಕ್ಕೆ ನಾವು ಬೈನರಿ ಅಂತ ನಾವು ಹೇಳ್ಬೇಕಾಗುತ್ತೆ. ಈ ಒಂದು ಬೇಸ್ ವ್ಯಾಲ್ಯೂ ಕೊಟ್ಟಿಲ್ಲ ಅನ್ಕೊಳ್ರಿ, 2 ಅಂತ ಕೊಟ್ಟಿಲ್ಲ ಅಂದ್ರೂ 1010 ಕೊಟ್ರೆ ಅದು ಬೈನರಿ ನಂಬರ್ ಅಂತ ಬರುತ್ತೆ. ಆಯ್ತಾ? ಇದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡಮ್ಮ, ಡೆಸಿಮಲ್ ಹೆಂಗ್ ಕನ್ವರ್ಟ್ ಮಾಡಬೇಕು ಅಂತಂದ್ರೆ, ಸ್ಟೆಪ್ 1, ಬೈನರಿ ನಂಬರ್ ಕೊಟ್ಟಿರ್ತಕ್ಕಂಥದ್ದನ್ನು ಬರ್ಕೊಳ್ರಿ. ಬಂದ ತಕ್ಷಣ ಇಲ್ಲಿ ನೋಡಿ, 1 into 2 to the power of 4, 1 into 2 to the power of 3, 2 to the power of 2, 2 to the power of 1, 0 to up to 4 ವರೆಗೆ ತಗೊಳ್ತಾ ಇದೀವಿ. ಸೊ 2 to the power of 2, 2 ಎದಕ್ ಬಂದ ಇಲ್ಲಿ 10 ಬರ್ಬೇಕಲ್ಲ ಅಂತಂದ್ರೆ, ಡೆಸಿಮಲ್ ಇದ್ರೆ 10 ಬರುತ್ತೆ, ಬೇಸ್ ನಂಬರ್ ಸಿಸ್ಟಮ್ ಏನಿದೆ 2 ಅಂತಿದೆ. ಸೊ ಅದಕ್ಕೆ 2 to the power of 4 ಅಂತ ಬರುತ್ತೆ. ಸೊ 16 + 0 + 4 + 0 + 1 ಬೇಸ್ 10 ಅಂತ ತಗೊಳ್ತಾ ಇದೀವಿ. ಸೊ ಆಫ್ಟರ್ ಅದನ್ನೆಲ್ಲ ಎಡಿಷನ್ ಮಾಡಿದ ಏನ್ ಬರುತ್ತೆ, 21 ಅಂದ್ರೆ ಬೇಸ್ 10. ಸೊ ಔಟ್ಪುಟ್ ವ್ಯಾಲ್ಯೂ ಎಷ್ಟು ನಿಮಗೆ ಈಗ, ಔಟ್ಪುಟ್ ವ್ಯಾಲ್ಯೂ ಈಸ್ 21. ಡೆಸಿಮಲ್ ನಂಬರ್ ಕೌಂಟ್ ಮಾಡಿ ಎಷ್ಟು ಬಂತು, 21 - 10 ಬಂತು. ಸೊ ಇದು ಪ್ರೊಸೆಸಿಂಗ್. ಇಂಥದಕ್ಕೆ ನಾವು ಬೈನರಿ ನಂಬರ್ ಸಿಸ್ಟಮ್ ಅಂತ ನಾವು ಹೇಳ್ಬೇಕಾಗತ್ತೆ.
ಸೊ ಇದು ಗೊತ್ತಾದ್ರೆ ಮಾತ್ರ ಸ್ವಲ್ಪ ಪ್ರಾಬ್ಲಮ್ಸ್ ಕೊಡ್ತಾರೆ ಎಕ್ಸಾಮ್ಸ್ ಅಲ್ಲಿ ಕನ್ವರ್ಟ್ ಗಿವನ್ ಈಗ ಪ್ರಾಬ್ಲಮ್ ಇಂಟು ಬೈನರಿ ಡೆಸಿಮಲ್ ಕನ್ವರ್ಟ್ ಮಾಡಿ ಬೈನರಿ ಕನ್ವರ್ಟ್ ಮಾಡಿ ಅಂತ ಹೇಳ್ತಾರೆ ನಿಮ್ಗೆ ಗೊತ್ತಿರಬೇಕಾಗುತ್ತೆ ಬೇಸ್ ನಂಬರ್ ಗೊತ್ತಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ ಆಯ್ತಾ ಇಲ್ಲೊಂದು ಎರಡು ಎಕ್ಸಾಂಪಲ್ಸ್ ಮಾಡಿದ್ದೀನಿ ಅದನ್ನ ಪ್ರಕಾರ ನೀವು ನೋಟ್ ಡೌನ್ ಮಾಡ್ಕೊಟ್ಟು ಹೇಗೆ ಮಾಡಬೇಕು ಅಂತೇಳಿ ಬೈನರಿ ಟು ಡೆಸಿಮಲ್ ಕನ್ವರ್ಷನ್ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಬೈನರಿ ಟು ಡೆಸಿಮಲ್ ಅಂದ್ರೆ ಬೈನರಿ ಇದ್ದನ್ನ ಅಂದ್ರೆ 2 to 10 ಹೆಂಗ್ ಕನ್ವರ್ಟ್ ಮಾಡ್ಬೇಕು ಅಂದ್ರೆ 2 to 10 ಹೆಂಗ್ ಕನ್ವರ್ಟ್ ಮಾಡ್ಬೇಕು ಅಂತ ಕೊಟ್ಟಿದ್ದೀನಿ ಸೊ ಇಲ್ಲಿ ಟೋಟಲ್ ಎಷ್ಟು ಕೊಟ್ಟಿದ್ದಾನೆ 1 2 3 ಅಂದ್ರೆ 0 1 2 3 4 5 6 ಸೊ 6 ಪೊಸಿಷನ್ ವ್ಯಾಲ್ಯೂಸ್ ಇದಾವೆ ಟೋಟಲ್ 6 ನಂಬರ್ಸ್ ಇದಾವೆ ಸೊ ಅವಾಗ ಏನಾಗುತ್ತೆ ಅಲ್ಲಿ 2 to the power of 6 ವರೆಗೆ ನಾವು ತಗೋಬೇಕಾಗುತ್ತೆ ಸೊ ಲೆಟ್ ಅಸ್ ಸ್ಟಾರ್ಟ್ ವಿತ್ ಜೀರೋ ಇಂದ ಸ್ಟಾರ್ಟ್ ಮಾಡೋಣ 0 × 2 to the power of 10 ಪ್ಲಸ್ 1 × 2 to the power of 1 ಪ್ಲಸ್ 0 × 2 to the power of 2 ಪ್ಲಸ್ 0 × 2 to the power of 3 ಪ್ಲಸ್ 1 × 2 to the power of 4 1 × 2 to the power of 5 1 × 2 to the power of 6 ಇಯರ್ ಸೊ 2 to the power of 0 ಅಂದ್ರೆ ಯಾವಾಗಲೂ ನಾವು ಜೀರೋ ವ್ಯಾಲ್ಯೂ ಅಲ್ಲಿ ಯಾವಾಗ ಏನಾಗುತ್ತೆ ವ್ಯಾಲ್ಯೂ 1 ರೆಪ್ರೆಸೆಂಟೇಷನ್ ಮಾಡ್ಬೇಕಾಗುತ್ತೆ ಅದಕ್ಕೆ 2 to the power of 1 ಅಂದ್ರೆ ದಟ್ ಇಸ್ ಮಲ್ಟಿಪ್ಲೈ ವಿತ್ 1 ದಟ್ ಇಸ್ 2 ಅಂತ ಬರುತ್ತೆ 2 to the power of 2 ಅಂತಂದ್ರೆ ಇಟ್ ವಿಲ್ ಗೆಟ್ ಆಸ್ ಅ 4 ಅಂಡ್ 2 to the power of 3 ಇಟ್ ವಿಲ್ ಗೆಟ್ ಆಸ್ ಅ 8 ಅಂಡ್ 4 ಬಂದ್ಬಿಟ್ಟು 16 5 ಬಂದ್ಬಿಟ್ಟು 32 ಅಂಡ್ 6 ಬಂದ್ಬಿಟ್ಟು 64 ಆಫ್ಟರ್ ಡೂಯಿಂಗ್ ಎಂಟೈರ್ ಥಿಂಗ್ಸ್ ಲಾಸ್ಟ್ ಏನಿದೆ ಎಲ್ಲ ಆಡ್ ಮಾಡ್ಬಿಟ್ರೆ ವಿಲ್ ಗೆಟ್ ಆಸ್ ಅ 114 ಅಂತ ಬರುತ್ತೆ ಔಟ್ಪುಟ್ ಸೊ ಇದನ್ನೆಲ್ಲ ಮ್ಯಾನುವಲ್ ಆಗಿ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಫೈನಲೈಸ್ ಮಾಡ್ಕೊಡ್ರಿ ಸೊ ಇಲ್ಲೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿ ಆಲ್ರೆಡಿ ಪ್ಲೇಸ್ ಮಾಡಿದ್ದೀನಿ ಕ್ರಾಸ್ ವೆರಿಫೈ ಮಾಡ್ಕೊಡ್ರಿ ಸ್ಲೈಡ್ ನೋಡ್ಕೊಂಬಿಟ್ಟು ನೆಕ್ಸ್ಟ್ ಎಕ್ಸಾಂಪಲ್ ಇನ್ನೊಂದು ಇದೆ ಬೈನರಿ ನಂಬರ್ ಇದೆ 1 1 0 1 1 base 2 ಇದನ್ನ 27 ಕನ್ವರ್ಟ್ ಮಾಡಿದ್ ಹೇಗೆ ಕನ್ವರ್ಟ್ ಆಗುತ್ತೆ ಅಂತಂದ್ರೆ ಅಗೇನ್ ಇಲ್ಲಿ ಪ್ರೊಸೆಸ್ ಕೊಟ್ಟಿದ್ದೀನಿ ಲಾಸ್ಟ್ 27 ಅಂತ ಬಂದಿದೆ ಆ 27 ಪ್ಲೇಸ್ ಮಾಡಿ ಬೇಸ್ 10 ನಾವು ಪ್ರೆಸೆಂಟೇಷನ್ ಮಾಡ್ತೀವಿ ಎಕ್ಸಾಮ್ಸ್ ಅಲ್ಲಿ ಹೀಗೆ ಕೊಟ್ಟಿರ್ತಾನೆ ಕ್ವಶನ್ಸ್ 1 0 1 0 base 2 = ಕ್ವಶನ್ ಮಾರ್ಕ್ ಕೊಟ್ಬಿಟ್ಟು 10 ಅಂತ ಕೊಡ್ತಾನೆ ಅಂದ್ರೆ ನೀವು ಇದನ್ನು ಕನ್ವರ್ಟ್ ಮಾಡಿ ತೋರಿಸಿ ಅಂತ ತಕ್ಷಣ ಇಲ್ಲಿ ಕ್ಯಾರಿ 2 marks ಇರಬಹುದು ಅಥವಾ 5 marks ಇರಬಹುದು 10 marks ಇರಬಹುದು ನೆಕ್ಸ್ಟ್ ಬಂದ್ಬಿಟ್ಟು ಡೆಸಿಮಲ್ ನಂಬರ್ ಸಿಸ್ಟಮ್ ಅಂತ ಇದೆ ಡೆಸಿಮಲ್ ನಂಬರ್ ಸಿಸ್ಟಮ್ ಇಸ್ ಎ ಮೋಸ್ಟ್ ಕಾಮನ್ ಯೂಸ್ ಇನ್ ದ ಸ್ಟ್ಯಾಂಡರ್ಡ್ ನಂಬರ್ ಆಫ್ ದ ಡೈಲಿ ಲೈಫ್ ಅಂದ್ರೆ ಬೇಸ್ 10 ಆಲ್ರೆಡಿ ನಾವು ಡೆಸಿಮಲ್ ಯೂಸ್ ಮಾಡ್ತಾ ಇದ್ದೆ ಅಂದ್ರೆ ರಾಡೆಕ್ಸ್ ಬೇಸ್ ಯಾವಾಗಲೂ ನಾವು ರಾಡೆಕ್ಸ್ ಅಂತ ನಾವು ಹೇಳ್ತಾ ಇರ್ತೀವಿ ಸೊ ಇಲ್ಲಿ ಹೇಳಿದೆ ನಿಮ್ಗೆ 0 ಇಂದ ಹಿಡ್ಕೊಂಡು ಅಪ್ ಟು 9 ವರೆಗೆ ಮೊಬೈಲ್ಸ್ ಅಲ್ಲಿ ಯಾವಾಗಲೂ ನಾವು 0 ಇಂದ 1 ಇಂದ 10 ಇರಬೇಕು ಬಟ್ ಅದೇನಾಗ್ತಿರೋ ನಾವು 0 ಇಂದ 9 ವರೆಗೆ ಎದಕ್ಕೆ ರೆಪ್ರೆಸೆಂಟೇಷನ್ ಮಾಡ್ತೀವಿ ಅಂತಂದ್ರೆ ಮೊಬೈಲ್ಸ್ ಇರ್ಬೋದು ಯಾವ್ದೊಂದು ಎಲೆಕ್ಟ್ರಾನಿಕ್ ಡಿವೈಸ್ ಯಾವಾಗಲೂ ನಾವು ಬೈನರಿ 0 or 1 ರೀಡ್ ಮಾಡ್ಕೊಳ್ತೀವಿ 1 ರೀಡ್ ಮಾಡಬೇಕು ಅಂತಂದ್ರೆ ಇಲ್ಲಿ ಡೆಸಿಮಲ್ ನಂಬರ್ ನಂಬರಿಂಗ್ ಸಿಸ್ಟಮ್ ಅಂತ ಇಂಪ್ಲಿಮೆಂಟೇಷನ್ ನಾವು ಮಾಡ್ತಾ ಇದೀವಿ ಸೊ ದಟ್ ಇಸ್ ಕಾಲ್ಡ್ 0 to 9 ಅಂತ ಅದಕ್ಕೆ ನಾವು ಡೆಸಿಮಲ್ ನಂಬರ್ ಸಿಸ್ಟಮ್ ಅಂತ ನಾವು ಹೇಳ್ತೀವಿ ಸೊ ಒಂದು ಎಕ್ಸಾಂಪಲ್ ಇದಾವೆ ಸೊ ಎಕ್ಸಾಂಪಲ್ಸ್ ಪ್ರೊಸೆಸ್ ಎಲ್ಲ ನೀಟಾಗಿ ನೋಡ್ಕೊಳ್ಳಿ ಎಕ್ಸಾಂಪಲ್ಸ್ ಡೈರೆಕ್ಟ್ಲಿ ವಿಲ್ ಗೋ ಫಾರ್ ಡೆಸಿಮಲ್ ಟು ಬೈನರಿ ಆಗ್ಲೇ ನಾವು ಬೈನರಿ ಟು ಡೆಸಿಮಲ್ ನೋಡಿದ್ವಿ ಈಗೇನಿದೆ ಡೆಸಿಮಲ್ ಟು ಬೈನರಿ ನೋಡೋಣ ಇಲ್ಲಿ 51 base 10 ಅಂತ ಇದೆ ಇಲ್ಲಿ 1 1 0 1 1 2 ಅಂತ ತಗೊಂಡಿ ಸೊ ಹೇಗ್ ಬಂತು ಅಂತಂದ್ರೆ ಹೇಳಿದ್ರೆ ಇಲ್ಲಿ ಒಂದೆರಡು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಇಮೇಜಸ್ ಸೊ ಇಲ್ಲಿ 5 to 5 to 1 5 ಅಂತಿದೆ ಡಿವೈಡ್ ಬೈ 2 ಅಂದ್ರೆ ಡೆಸಿಮಲ್ ಟು ಬೈನರಿ ಕನ್ವರ್ಟ್ ಮಾಡ್ಬೇಕು ಅಂದ್ರೆ ಡಿವೈಡ್ ಬೈ 2 ಮಾಡಿ ಆ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂನ ಡಿವೈಡ್ ಬೈ 2 ಮಾಡಿದ್ರೆ ರಿಮೈಂಡರ್ ಏನೇನು ಬರುತ್ತೆ ಎಲ್ಲ ನೋಟ್ ಡೌನ್ ಸೈಡ್ಗೆಲ್ಲ ನೋಟ್ ಡೌನ್ ಮಾಡ್ಕೊಂಡಿದೀವಿ ಸೊ ಇಲ್ಲಿ ಎಂ ಎಸ್ ಬಿ ಅಂತ ಕೊಟ್ಟಿದ್ದೀನಿ ಇಲ್ಲಿ LSB ಅಂತ ಅಂದ್ರೆ ಎಂ ಎಸ್ ಬಿ ಅಂದ್ರೆ ಮೋಸ್ಟ್ ಸಿಗ್ನಿಫಿಕೆಂಟ್ ಬಿಟ್ ಅಂತ ಹೇಳ್ತೀವಿ LSB ಅಂದ್ರೆ ಲೀಸ್ಟ್ ಸಿಗ್ನಿಫಿಕೆಂಟ್ ಬಿಟ್ ಅಂತ ಹೇಳ್ತೀವಿ ಯಾವಾಗ್ಲೂ ನೀವು ಬಾಟಮ್ ಇಂದ ಹಿಡ್ಕೊಂಡು ಟಾಪ್ ವರೆಗೆ ಇಲ್ಲಿ ಹಾಕಿದೀವಿ ಒಂದು ಆರೋ ಮಾರ್ಕ್ ಕೊಟ್ಟಿದ್ವಿ MSD ಇಂದ ಹಿಡ್ಕೊಂಡು LSD ಅಂತ ಹೇಳಿ ಸೊ ಇಲ್ಲಿ ಏನಿದೆ 1 0 0 0 1 1 1 1 1 1 ಸೊ ಅದು ಬಂದ್ಬಿಟ್ಟು ಔಟ್ಪುಟ್ ಆಫ್ ದ 4 to 1 5 ಅದೇ ರೀತಿಯಲ್ಲಿ ನೀವೇನ್ ಮಾಡ್ಬೇಕು 51 ಡಿವೈಡ್ ಬೈ 2 ಮಾಡಿ 270 ಡಿವೈಡ್ ಬೈ 2 ಮಾಡಿ ಸೊ 8023 ಡಿವೈಡ್ ಬೈ 2 ಮಾಡ್ಕೊಂತ ಹೋದ್ರೆ ಯು ವಿಲ್ ಗೆಟ್ ದ ಆನ್ಸರ್ ಫಾರ್ ದ ಬೈನರಿ ವ್ಯಾಲ್ಯೂ ಓವರ್ ಹಿಯರ್ ಸಮ್ ಆಫ್ ದ ಎಕ್ಸಾಂಪಲ್ಸ್ ನಾನು ಎಲ್ಲ ಆಲ್ರೆಡಿ ಕೊಟ್ಟಿದ್ದೀನಿ ಅದನ್ನ ಫಾಲೋ ಮಾಡಿ ಇಫ್ ಎನಿಥಿಂಗ್ ಎಲ್ಸ್ ಯು ಕ್ಯಾನ್ ಜಸ್ಟ್ ಇನ್ಫಾರ್ಮ್ ಅಸ್ ಸೊ ವಿಲ್ ಫಿನಿಶ್ ದಿಸ್ ಟುಡೇ ಕ್ಲಾಸ್ ಲೇಟರ್ ವಿಲ್ ಗೋ ಫಾರ್ ಎ ಕಂಪ್ಯೂಟರ್ ಕೋಡ್ ರೆಪ್ರೆಸೆಂಟೇಷನ್ಸ್ ಓವರ್ ಹಿಯರ್ ಓಕೆ ದೆನ್ ಥ್ಯಾಂಕ್ ಯು